Praise the Lord. Hallelujah. Praise the Lord. Hallelujah. Praise the Lord. Praise the Lord. Praise the Lord. Praise the Lord. Hallelujah. Amen. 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 Praise the Lord. Hallelujah. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉಪವಾಸದ ಆರನೇ ದಿನದಂದು ದೇವರು ನಮ್ಮನ್ನು ಅದ್ಭುತ ರೀತಿಯಾಗಿ ನಡೆಸಿಕೊಂಡು ಬಂದಿದ್ದಕ್ಕಾಗಿ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಸಲ್ಲಿಸುವಂಥವರಾಗಿರೋಣ. ಎಷ್ಟೇ ಅಡೆತಡೆಗಳು, ಎಷ್ಟೇ ಶೋಧನೆಗಳು ನಮಗೆ ಎದುರಾದರೂ ಕೂಡ ಉಪವಾಸದ ಸಂದರ್ಭದಲ್ಲಿ ನಾವು ಜಯವನ್ನು ಸಾಧಿಸಬೇಕೆಂಬುದೇ ದೇವರ ಒಂದು ಉದ್ದೇಶವಾಗಿದೆ. ಹಾಲೆಲೂಯಾ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಪೂರ್ವಕವಾಗಿ ಈ ದಿನದ ಒಂದು ಆರಾಧನೆ ನಾವು ಪ್ರಾರಂಭ ಮಾಡುವಂಥವರಾಗಿರೋಣ. ಪ್ರಾರ್ಥನೆ ಪ್ರಾರ್ಥನೆ ಪ್ರಾರ್ಥನೆ, ಎಲ್ಲರೂ ಕೂಡ ಪ್ರಾರ್ಥಿಸುವಂಥವರಾಗಿರೋಣ. ಏಕ ಮನಸ್ಸಿನಿಂದ ನಾವು ಪ್ರಾರ್ಥಿಸುವಂಥವರಾಗಿರೋಣ. ಈ ಆರಾಧನೆಗೆ ಯಾವುದೇ ಅಡ್ಡಿ ಮಾಡುವಂಥ ಸೈತಾನದ ಶೋಧನೆಗಳು, ಸೈತಾನದ ಕಾರ್ಯಗಳು ಯಾವುದು ಕೂಡ ಜರುಗದ ಹಾಗೆ ಅವೆಲ್ಲ ಉಪದ್ರವಗಳು ಕೂಡ ಎಲ್ಲವೂ ಕೂಡ ನಿಷ್ಫಲವಾಗುವಂತೆ ನಾವು ಪ್ರಾರ್ಥಿಸಿಕೊಳ್ಳುವಂಥವರಾಗಿರೋಣ. ಪರಿಶುದ್ಧ ಆತ್ಮನ ನಿಮಗೆ ಸ್ತೋತ್ರ ಮಾಡುತ್ತೇವೆ ಕರ್ತನೆ. ಹೌದಪ್ಪ, ಈ ಒಂದು ಸುಂದರವಾದಂಥ ಒಂದು ಸಮಯವನ್ನು ಕರ್ತನೆ, ಈ ಪರಿಶುದ್ಧ ವಾರದ ಹೌದು ಕರ್ತನೆ ಒಂದು ಆರಾಧನೆಯಲ್ಲಿ ನಮ್ಮನ್ನು ಪಾಲ್ಗೊಳ್ಳುವಂತೆ ಕೃಪೆ ತೋರಿಸೋದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದಪ್ಪ, ಈ ದಿನ ಕರ್ತನೆ ಉಪವಾಸದ ಆರನೇ ದಿನವಾಗಿರುವುದರಿಂದ ಕರ್ತನೆ ನಿಮ್ಮ ಪರಿಶುದ್ಧ ಆಲಯದಲ್ಲಿ ಬಂದು ಕರ್ತನೆ ನಿಮ್ಮನ್ನು ಜ್ಞಾಪಕ ಮಾಡಿಕೊಂಡು ನಿಮಗೆ ಪ್ರಾರ್ಥನೆ ವಿಜ್ಞಾಪನೆಯನ್ನು ಮಾಡುವಂತೆ ಕರ್ತನೆ ನೀವು ತನ್ನ ಕೃಪೆ ತೋರಿಸೋದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದಪ್ಪ, ವಿಶೇಷವಾಗಿ ಕರ್ತನೆ ಇಲ್ಲಿ ಕೂಡಿ ಬಂದಿರುವಂಥ ಮಕ್ಕಳಾಗಿರ್ಬೋದು, ಅದೇ ರೀತಿಯಾಗಿ ಲೈವ್ನಲ್ಲಿ ವೀಕ್ಷಿಸಿರುವಂಥ ಮಕ್ಕಳಾಗಿರ್ಬೋದು, ಪ್ರತಿಯೊಬ್ಬ ಮಕ್ಕಳನ್ನು ಕೂಡ ನೀವು ತನ್ನ ಪ್ರತ್ಯೇಕವಾಗಿ ಜ್ಞಾಪಕ ಮಾಡಿಕೊಂಡು ಕರ್ತನೆ ಯಾವುದೇ ಅಡೆತಡೆಗಳಾಗದಂತೆ ಕರ್ತನೆ, ಯಾವುದೇ ಸೈತಾನದ ಶೋಧನೆಗಳು ಕರ್ತನೆ ಕಾರ್ಯ ಜರುಗಿಸದಂತೆ ಕರ್ತನೆ. ಹೌದಪ್ಪ, ಈ ಆರಾಧನೆ ಆದ್ಯವು ಅಂತ್ಯವು ನೀವಾಗಿ ನಡೆಸಿಕೊಂಡಿರುವುದಾಗಿ ಪ್ರಾರ್ಥನೆ ಮಾಡ್ತೇವೆ ಕರ್ತನೆ. ನಿಮ್ಮ ಸನ್ನಿಧಾನ ಕರ್ತನೆ ಈ ಆರಾಧನೆ ಪ್ರಾರಂಭದಿಂದಲೂ ಕರ್ತನೆ ನಮ್ಮನ್ನು ಆತ್ಮನ ಅಭಿಷೇಕದಿಂದ ತುಂಬಿಸಿ ನಡೆಸಿರಿ ಎಂಬುದಾಗಿ ಪ್ರಾರ್ಥಿಸ್ತೇವೆ ಕರ್ತನೆ. ಹೌದು ಕರ್ತನೆ, ಈ ಉಪವಾಸ ಪ್ರಾರ್ಥನೆಯ ಆರನೇ ದಿನದಂದು ಕರ್ತನೆ ನಮ್ಮೊಟ್ಟಿಗೆ ಬಲವಾಗಿ ಮಾತನಾಡಲು ಹೋಗುತ್ತಿರುವುದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಈ ಉಪವಾಸ ಪ್ರಾರ್ಥನೆ ಪರಿಶುದ್ಧ ವಾರದ ಆರಾಧನೆಯಲ್ಲಿ ಕರ್ತನೆ ನಾವು ಪಾಲ್ಗೊಳ್ಳುವಂತೆ ಮತದಾವರ್ತಿ ಕರ್ತನೆ ನಮ್ಮನ್ನು ನಮ್ಮ ಮೇಲೆ ಕೃಪೆ ತೋರಿಸಿದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಯಾವ ಉದ್ದೇಶಕ್ಕಾಗಿ ನಮ್ಮನ್ನು ಒಟ್ಟುಗೂಡಿಸಿದ್ರು ಕರ್ತನೆ, ಯಾವ ಉದ್ದೇಶಕ್ಕಾಗಿ ನಮ್ಮನ್ನು ಈ ಸ್ಥಳದಲ್ಲಿ ತೆಗೆದುಕೊಂಡು ಬಂದಿದ್ರು ಕರ್ತನೆ, ಆ ಉದ್ದೇಶವು ನೀವು ಬಲವರಾಗಿದ್ದರು ಕರ್ತನೆ. ಪ್ರತಿ ಉದ್ದೇಶವು, ಪ್ರತಿ ಯೋಜನೆಯು, ಪ್ರತಿ ಆಲೋಚನೆಯು ನಮ್ಮ ಪಕ್ಷದಲ್ಲಿ ನಿಮ್ಮದು ಒಳ್ಳೇದಾಗಿದೆ ಎಂಬುದಾಗಿ ನೋಡ್ತೇವೆ ಕರ್ತನೆ. ಹೌದು ಕರ್ತನೆ, ಕೆಲವೊತ್ತು ನಿಮ್ಮ ಹಾಡನ್ನು ಹಾಡಿಕೊಂಡು ಕರ್ತನೆ ನಿಮಗೆ ಮಹಿಮೆ ಪಡಿಸುವಂತೆ ನಮ್ಮನ್ನು ಬಲಪಡಿಸಿ ನಿಮ್ಮ ಆತ್ಮನ ಅಭಿಷೇಕದಿಂದ ನಮ್ಮ ನಡೆಸಿ ನಿಮ್ಮ ಮಹಿಮೆ ಕೊಳ್ಳಬೇಕು ಎಂಬುದಾಗಿ ಯೇಸುವಿನ ನಾಮದಲ್ಲಿ ಬಿಡುತ್ತಂತೆ. ಆಮೆನ್. ಹಾಲೆಲೂಯಾ, ಹಾಲೆಲೂಯಾ. ರೈಟ್, ನಾವು ಕೆಲವೊತ್ತು ದೇವರ ಹಾಡನ್ನು ಹಾಡಿಕೊಂಡು ದೇವರ ನಾಮವನ್ನು ಮಹಿಮೆ ಪಡಿಸುವಂತವರಾಗಿರೋಣ. ಅನುದಿನಂ ಆರಾಧನಾ ಅನುಕ್ಷಣಂ ನಮ್ಮ ಆರಾಧನಾ
ಕ್ಷಣಂ ನೀ ಆರಾಧನಾ ಚುನ್ನಾವು ನೀ ಉಪದೇಶವು ನೀ ಸಹವಾಸವು ನಾನು ತೋಡೈ ಉನ್ನಾಯಿಗನುಗ ನೀ ಉಪದೇಶವು ನೀ ಸಹವಾಸವು ನಾನು ತೋಡೈ ಉನ್ನಾಯಿಗನುಗ ಅನುದಿನಂ ಕಾರ್ಯ ನೀ ದಂಡವೋ
ಹಾಲೆಲೂಯಾ. ಸಂತೋಷವಾಗಿರುವಂತವ್ರೆಲ್ಲ ಸ್ವಲ್ಪ ಜೋರಾಗಿ ಚಪ್ಪಳೆ ತಟ್ಟುವಂತವ್ರಾಗಿರೋಣ. ಹಾಲೆಲೂಯಾ, ಹಾಲೆಲೂಯಾ. ರೈಟ್, ಕೆಲವತ್ತು ನಮ್ಮ ಮಧ್ಯದಲ್ಲಿ ಸಹೋದರರ ಮುಂದೆ ಬಂದು ಕೆಲ ಹಾಡುಗಳ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸಬೇಕಾಗಿ ನಾನು ಮನವಿ ಮಾಡಿಕೊಳ್ಳುವಂತನಾಗಿದ್ದೇನೆ. ಯಾಕೆಂದರೆ ಈ ದಿನ ಕೊನೆಯ ದಿನ, ಈ ರಾತ್ರಿ ಆರಾಧನೆಯ ಕೊನೆಯ ದಿನ ಆಗಿರೋದ್ರಿಂದ 23ನೇ ತಾರೀಕಿನಿಂದ 6 ದಿನಗಳ ಕಾಲ ನಾವು ರಾತ್ರಿ ಆರಾಧನೆ. ಅದೇ ರೀತಿಯಾಗಿ ನಾಳೆ ಗುಡ್ ಫ್ರೈಡೆ, ಶುಭ ಶುಕ್ರವಾರ ಇರೋದ್ರಿಂದ ನಾಳೆ ಆರಾಧನೆ ಬೆಳಗ್ಗೆ ಇರುವಂಥದ್ದಾಗಿರ್ತದೆ. ಹಾಗಾಗಿ ಇದು ಸಂಜೆಯ ಆರಾಧನೆ, ಇವತ್ತಿಗೆ ಮುಕ್ತಾಯ. ಹಲ್ಲೆಲೂಯಾ. ಯಜನರಿಗೆ ನಿಜವಾಗ್ಲೂ ಸಂತೋಷ ಆಯ್ತು. ಯಾರ್ಯಾರು ಆತನ ಪ್ರಸನ್ನತೆ ಅನುಭವಿಸಿದ್ರಿ? ಹಲ್ಲೆಲೂಯಾ, ಹಲ್ಲೆಲೂಯಾ. ನಾನು ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ನೀವು ಅನುಭವಿಸ್ತಿದ್ರು ಅನುಭವಿಸ್ತಿರೋ ಗೊತ್ತಿಲ್ಲ, ಆದರೆ ದೂರದಲ್ಲಿರುವಂಥವ್ರು ತುಂಬಾನೇ ಆಸಕ್ತಿಯಿಂದ ಅನುಭವಿಸ್ತಾ ಇದ್ದಾರೆ. ತುಂಬಾನೇ ಆಸಕ್ತಿಯಿಂದ ಅವರು ಒಂದೊಂದು ಮಾತಿಗೂ ಕೂಡ ತುಂಬಾನೇ ಬೆಲೆ ಕೊಡ್ತಾ ಇದ್ದಾರೆ. ಹಲ್ಲೆಲೂಯಾ. ಹಾಗಂತ ನೀವು ಕೇಳ್ತಾ ಇಲ್ಲ ಅಂತಲ್ಲ, ನೀವು ಕೂಡ ಶ್ರದ್ಧೆ ಕೊಟ್ಟು ಆಸಕ್ತಿಯಿಂದ ಆತನ ಆಲಯಕ್ಕೆ ಹೆಚ್ಚಾಗ್ತಾ ಇದ್ದೀರಿ. ಖಂಡಿತವಾಗಿಯೂ ನಿಮಗೆ ಬರಬೇಕಾದಂಥ ಆಶೀರ್ವಾದ ಯಾವುದೇ ಕಾರಣಕ್ಕೂ ತಪ್ಪೋದಿಲ್ಲ. ಯಾಕಂದರೆ ಇಸಾಕನು ಕೂಡ ಸಂಜೆ ವೇಳೆಯಲ್ಲಿ ಧ್ಯಾನ ಮಾಡುವುದಕ್ಕಾಗಿ ಅಡವಿ ಹೋಗ್ತಿದ್ದಂತೆ. ಅಡವಿ ಯಾವುದಕ್ಕೆ ಸದೃಶವಾಗಿದೆ? ಆಲಯಕ್ಕೆ. ನಾವು ಇಲ್ಲಿ ಬಂದಿದ್ದೇವೆ ಸಂಜೆ ವೇಳೆಯಲ್ಲಿ ಆರಾಧನೆ ಮಾಡುವುದಕ್ಕಾಗಿ, ಆಲಯಕ್ಕೆ ಬಂದಿದ್ದೇವೆ. ಹಾಗಾದರೆ ನಮಗೆ ಪ್ರತಿಫಲ ಬರಬೇಕಾ ಬೇಡವಾ? ಬರಬೇಕಾದ್ರೆ ನಾವೇನಾಗಿರಬೇಕು? ಸಂತೋಷ ಭರಿತರಾಗಿ ದೇವರ ಸಮ್ಮುಖದಲ್ಲಿ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಸಲ್ಲಿಸುವಂಥವರಾಗಿರಬೇಕು. ಹಾಲೆಲೂಯಾ. ರೈಟ್, ಕೆಲವತ್ತು ನಮ್ಮ ಮಧ್ಯದಲ್ಲಿ ಸಹೋದರರ ಮುಂದೆ ಬಂದು ಹಾಡುಗಳ ಮೂಲಕ ದೇವರ ನಾಮವನ್ನು ಮಹಿಮೆಪಡಿಸುವಂಥವರಾಗಿದ್ದಾರೆ. ಹಾಲೆಲೂಯಾ. Hallelujah. Praise the Lord. Praise the Lord. ಆಕಾಶದಷ್ಟು ಉನ್ನತವು ನಿನ್ನಯ ಪ್ರೀತಿಯು, ಸವಿಚೇನಿಗಿಂತಲೂ ಮಧುರವು ನಿನ್ನಯ ನಾಮವು.
ಆಕಾಶ ಅಳಿಯುವುದು ಭೂತಲವು ಅಳಿಯುವುದು ಆದಿಯಿಂದಲೇ ಅಳೆದಿರುವುದು ನಿನ್ನ ವಚನ ಮಾತ್ರ ಕಾಲವು ಕಳೆಯುವುದು ರೂಪವು ಅಳಿಯುವುದು ಅಂದು ಇಂದು ಅಳೆದಿರುವುದು ನಿನ್ನ ವಚನ ಮಾತ್ರ ಕಾಲವು ಕಳೆಯುವುದು ರೂಪವು ಅಳೆಯುವುದು ಅಂದು ಇಂದು ಅಳೆಯುವುದು
ಕೈಯಾಗಿ ಚಪ್ಪಳಂತಿಗೆ ದೇವರ
ಉತ್ತರ
ಹಲ್ಲೆಲೂಯಾ. ಇದುವರೆಗೂ ನಾವು ದೇವರ ನಾಮವನ್ನು ಮಹಿಮೆ ಸಲ್ಲಿಸಿದ್ದೇವೆ. ದೇವರು ಮಾಡಿರುವಂತಹ ಪ್ರತಿಯೊಂದು ಉಪಕಾರಗಳನ್ನು ನೆನೆಸಿದವರಾಗಿ ಆತನಿಗೆ ಕೃತಜ್ಞತಾ ಸ್ತುತಿಯನ್ನು ನಾವು ಸಲ್ಲಿಸಿದಂತವರಾಗಿದ್ದೇವೆ. ಹಲ್ಲೆಲೂಯಾ. ಎಷ್ಟು ಜನ ವಾಕ್ಯಕ್ಕಾಗಿ ಸಿದ್ಧರಾಗಿದ್ದೀರಿ? ಕೊನೆಯ ದಿನ ನಾಳೆ, ಮತ್ತೆ ಶುಭ ಶುಕ್ರವಾರ. ಹಾಗಾಗಿ ನಾಳೆ ಬೇರೆ ಬೇರೆ ಅಂಶಗಳು ತಿಳಿದುಕೊಳ್ಳಲಿಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ನಾನು ವಾಕ್ಯ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ, ನಾವು ಪ್ರಾರಂಭದ ದಿನದಿಂದ ವಾಕ್ಯದ, ಅಂದರೆ ಈ ಉಪವಾಸ ಪ್ರಾರ್ಥನೆಯ ಪ್ರಾರಂಭದ ದಿನದಿಂದ ನಾವು ಕಲಿತುಕೊಂಡಿರುವಂಥ ವಿಷಯಗಳು ಮತ್ತು ಅಂಶಗಳು. ಪ್ರಾರಂಭದ ದಿನದಿಂದ ನಾವು 5 ದಿನಗಳ ಕಾಲ ದೇವರ ಆಲಯದಲ್ಲಿ ನಾವು ಕಾಲ ಕಳೆದಿದ್ದೇವೆ. ಯಾವ್ಯಾವ ವಿಷಯಗಳನ್ನು ನಾವು ತಿಳ್ಕೊಂಡಿದ್ದೀವಿ ಮತ್ತು ಯಾವ್ಯಾವ ವಿಷಯಗಳನ್ನು ನಮ್ಗೆ ದೇವರು ತಿಳಿಸಿದ್ದಾನೆ ಅನ್ನೋಂಥ ವಿಷಯಗಳನ್ನು ಒಂದು ಸಾರಿ ನಾವು ಮೇಲ್ಕ್ ಹಾಕುವಂಥವರಾಗಿರೋಣ. ಹಲ್ಲೆಲೂಯಾ, ಹಲ್ಲೆಲೂಯಾ. ರೈಟ್. ಇಲ್ಲಿ ನಮಗೆ ದೇವರು ಈ ಉಪವಾಸ ಪ್ರಾರ್ಥನೆಯ ಪರಿಶುದ್ಧ ವಾರದ ಆರಾಧನೆಯ ದಿನದಂದು, ಅಂದರೆ ಪ್ರಾರಂಭದ ದಿನದಂದು ನಮಗೆ ತಿಳಿಸಿರುವಂಥ ವಿಷಯ ಏನೆಂಬುದಾಗಿ ನೋಡುವಾಗ, ಗದರಿಸುವ ದೇವರು. ನಮ್ಮ ದೇವರು ಯಾರಾಗಿದ್ದಾರೆ? ಗದರಿಸುವ ದೇವರು ಮತ್ತು ಶಿಕ್ಷಿಸುವ ದೇವರು. ಯಾಕೆ ಎಂಬುದಾಗಿ ನೋಡುವಾಗ, ಆತನು ನಮಗೆ ಅತಿ ಹೆಚ್ಚಾಗಿ ಪ್ರೀತಿ ಮಾಡುವಂಥ ದೇವರಾಗಿದ್ದಾನೆ. ಆತನು ನಮ್ಮ ಮೇಲೆ ಅಪಾರವಾದ ಪ್ರೀತಿ ಇಟ್ಟಿರುವುದರಿಂದ ಆತನಿಗೆ ನಮ್ಮ ಮೇಲೆ ಗದರಿಸುವುದಕ್ಕೂ ಮತ್ತು ನಮ್ಮನ್ನು ಶಿಕ್ಷಿಸುವುದಕ್ಕೂ ಆತನಿಗೆ ಅಧಿಕಾರ ಇದೆ. ಅದೇ ರೀತಿಯಾಗಿ ಎರಡನೇ ದಿನ ಆತನ ತಿಳಿಸಿರುವಂಥ ವಿಷಯ ಏನಂತಂದರೆ, ನಾವು ಆತನ ಗದರಿಕೆಗೆ ಮತ್ತು ಆತನ ಒಂದು ಶಿಕ್ಷೆಗೆ ನಾವು ಏನಾದರೂ ಪಾತ್ರರಾದರೆ, ನಾವು ಆತನ ಪ್ರೀತಿಗೆ ನಾವು ಪಾತ್ರರಾದರೆ ಏನಾಗ್ತೀವಿ, ನಾವು ದೇವರ ಮಹಿಮೆಯನ್ನು ನಾವು ಕಾಣುವಂಥವರಾಗಿರ್ತೇವೆ. ಎರಡನೇ ದಿನ ದೇವರು ತಿಳಿಸಿರುವಂಥ ಅಂಶ ಏನು? ದೇವರ ಮಹಿಮೆ. ನಾವು ಮೊದಲನೇ ದಿನ ತಿಳಿದುಕೊಂಡಿರುವಂಥ ವಿಷಯ ಏನು? ಗದರಿಸುವ ದೇವರು. ಆ ಗದರಿಕೆಗೆ ನಾವೇನಾದರೂ ಎಚ್ಚರಿಸ್ಕೊಂಡ್ರೆ ನಾವೇನಾಗ್ತೀವಿ, ದೇವರ ಮಹಿಮೆಯನ್ನು ನಾವು ಕಾಣುವಂಥವರಾಗಿರ್ತೇವೆ. ಮೂರನೇ ದಿನ ತಿಳಿಸಿರುವಂಥ ವಿಷಯ ಏನಂದರೆ, ನಾವು ಪ್ರೀತಿಯಲ್ಲಿ, ನಾವು ದೇವರ ಪ್ರೀತಿಯಲ್ಲಿ ಪಾಲುಗಾರರಾಗಿ ನಾವು ದೇವರ ಮಹಿಮೆಯನ್ನು ಕಾಣಲು ಪ್ರಾರಂಭ ಮಾಡಿದಾಗ ನಾವೇನು ಮಾಡ್ತೇವೆ, ದೇವರಿಗೆ ಮೊದಲನೇ ಸ್ಥಾನವನ್ನು ಕೊಡೋದಕ್ಕೆ ನಾವು ಪ್ರಾರಂಭ ಮಾಡ್ತೇವೆ. ದೇವರು ನಮಗೆ ಹೆಚ್ಚಾಗಿ ಆಶೀರ್ವಾದ ಮಾಡುವಾಗ ನಾವೇನು ಮಾಡ್ತೇವೆ ಹೇಳ್ರಿ, ನಾವು ದೇವರಿಗೆ ಪ್ರಾಮುಖ್ಯತೆ ಕೊಡುವಂಥವ್ರಾಗಿರ್ತೀವಿ, ನಾವು ದೇವರಿಗೆ ಮೊದಲನೇ ಸ್ಥಾನ ಕೊಡುವಂಥವ್ರಾಗಿರ್ತೀವಿ. ಅದೇ ರೀತಿಯಾಗಿ ನಾಲ್ಕನೇ ದಿನದ ನಮಗೆ ದೇವರು ತಿಳಿಸಿರುವಂಥ ವಿಷಯ, ಈಗ ನಾವು ದೇವರಿಗೆ ಮೊದಲನೇ ಸ್ಥಾನ ಕೊಟ್ಟಿರುವಾಗ ನಾವು ಸಕಲ ವಿಷಯಗಳಲ್ಲಿ ಕೂಡ ಆಶೀರ್ವಾದ ಪಡೆದುಕೊಳ್ಬೇಕಲ್ಲ. ಹಾಗಾಗಿ ದೇವರು ನಾಲ್ಕನೇ ದಿನ ತಿಳಿಸಿರುವಂಥ ವಿಷಯ ಏನಂತ ನೋಡುವಾಗ, ನಮಗೆ ದೇವರು ಆತನ ಒಂದು ಸಮ್ಮುಖದಲ್ಲಿ ಹೆಚ್ಚಾಗಿ ಕಾಲ ಕಳೆಯುವುದರಿಂದ, ಆತನಿಗೆ ಮೊದಲನೇ ಸ್ಥಾನ ಕೊಡೋದರಿಂದ ಆತನ ನಮಗೇನು ಮಾಡ್ತಾನಂತೆ, 100ರಷ್ಟು ಫಲವನ್ನು ಕೊಡ್ತಾನಂತೆ. ಹಲ್ಲೆಲೂಯಾ. 100ರಷ್ಟು ಫಲವನ್ನು ನಮಗೆ ಕೊಡ್ತಾನಂತೆ. ಆದರೆ ಕೆಲವರು ಆ 100ರಷ್ಟು ಫಲವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಕಾಣೆಯಾಗಿರುವಾಗ ಅಲ್ಲಿ ದೇವರು ಮತ್ತೆ ಎಚ್ಚರಿಸ್ತಾನೆ. 5ನೇ ದಿನ ಏನು ಮಾಡ್ತಾನೆ? ಎಚ್ಚರಿಸ್ತಾನೆ. ಇರುವೆಗಳ ಹತ್ತಿರ ಹೋಗಿ ನೀನು ಅದರ ನಡತೆಯನ್ನು ನೋಡಿ ಏನು ಮಾಡು, ಅದರ ಜ್ಞಾನವನ್ನು ತಂದಿಕೊ ಅಂತ. ಯಾವುದ್ರ ವಿಷಯ ತಿಳಿಸ್ತಾರೆ 5ನೇ ದಿನ ದೇವರು? ಇರುವೆಗಳ ವಿಷಯದಲ್ಲಿ. ಯಾಕೆಂದರೆ ನಮಗೆ ಬರಲಿಕ್ಕಿರುವಂಥ ಆಶೀರ್ವಾದ ದಿನದಂದ್ರೆ ನಾವೇನು ಮಾಡ್ತೇವಂತೆ, ಆಶೀರ್ವಾದವನ್ನು ಕಳೆದುಕೊಳ್ಳುವುದರಿಂದ ದೇವರು ಏನು ಮಾಡ್ತಾನಂತೆ, ನಮ್ಮನ್ನು ಮತ್ತೆ ಎಚ್ಚರಿಸ್ತಾನಂತೆ. ಎಚ್ಚರಿಸಿ ಇರುವೆಗಳ ಹತ್ರ ಹೋಗಿ ಅದು ಯಾವ ರೀತಿಯಾಗಿ ತನ್ನ ಆಹಾರವನ್ನು ಸಂಗ್ರಹಿಸಿಟ್ಕೊಳ್ತದೋ ಆ ರೀತಿಯಾಗಿ ನೀನೇನು ಮಾಡು, ನೀನು ಆಹಾರವನ್ನು ಸಂಗ್ರಹಿಸಿಟ್ಕೊ, ಉಳಿತಾಯ ಮಾಡ್ಕೊ ಅಂತ ದೇವರು ಏನು ಮಾಡ್ತಾನೆ, ಆ ಇರುವೆ ಹತ್ರ ಹೋಗಿ ಅದರ ನಡತೆಯನ್ನು ನೋಡಿ, ಅದರ ನಡವಳಿಕೆಯನ್ನು ನೋಡಿ ಏನೇನು ಮಾಡು, ಜ್ಞಾನವನ್ನು ತಂದಿಕೋ ಎಂಬುದಾಗಿ ದೇವರು 5ನೇ ದಿನ ನಮ್ಗೆ ತಿಳಿಸ್ತಾರೆ. ಅದೇ ರೀತಿಯಾಗಿ ಇದು 6ನೇ ದಿನ. ದೇವರು 5 ದಿನಗಳ ಕಾಲ ಸೃಷ್ಟಿ ಕಾರ್ಯವೆಲ್ಲ ಮುಗಿಸಿ 6ನೇ ದಿನ ಏನು ಮಾಡಿದನಂತೆ, ದೇವರು ಮನುಷ್ಯರನ್ನು ಉಂಟು ಮಾಡಿದನಂತೆ. ಹಲ್ಲೆಲೂಯಾ. ಯಾರನ್ನು ಉಂಟು ಮಾಡ್ದ? 6ನೇ ದಿನ ಮನುಷ್ಯರನ್ನು ಉಂಟು ಮಾಡ್ದ. ಇದು ಯಾವ ದಿನ ಆಗಿದೆ? ನಮ್ಮ ಉಪವಾಸದ 6ನೇ ದಿನ ನಾವು ಮನುಷ್ಯರಾಗಿದ್ದೇವೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ರೈಟ್. ನಾನು ಈ ದಿನದ ಒಂದು ವಾಕ್ಯದ ತಲೆಭಾಗ ಹೇಳೋದಿಲ್ಲ, ನಾನು
ಅಂಶ ಹೇಳೋದಿಲ್ಲ, ಅದು ಹೇಳ್ತಾ ಹೇಳ್ತಾ ನಿಮಗೆ ಕೊನೆಯದಾಗಿ ಗೊತ್ತಾಗ್ಬಿಡುತ್ತೆ ಅದರ ಒಂದು ತಲೆಭಾಗ ಯಾವ ರೀತಿಯಾಗಿರುವಂಥದ್ದಾಗಿದೆ, ಟಾಪಿಕ್ ಯಾವ ರೀತಿಯಾಗಿರುವಂಥದ್ದಾಗಿದೆ ಎಂಬುದಾಗಿ ನಿಮಗೆ ಹೇಳ್ತಾ ಹೇಳ್ತಾ ಗೊತ್ತಾಗ್ತದೆ. ಮೊದಲನೇದಾಗಿ ಲೂಕನ ಬರೆದ ಸುವಾರ್ತೆ 12:32 ವಾಕ್ಯ ಓದೋಕ್ಕಿಂತ ಮುಂಚಿತವಾಗಿ ನಾನು ಕೆಲವೊಂದು ವಿಷಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನಾವು 5 ದಿನಗಳ ಕಾಲ ದೇವರ ಸಮ್ಮುಖದಲ್ಲಿ ಕಾಲ ಕಳೆದಿದ್ದೇವೆ, ಅದೇ ರೀತಿಯಾಗಿ 6ನೇ ದಿನ ಕೂಡ ನಾವು ದೇವರ ಸಮ್ಮುಖದಲ್ಲಿ ಜೀವಿತರ ಸಂಖ್ಯೆಯಲ್ಲಿ ಎಣಿಸಿ ನಾವು ಏನಾಗಿದ್ದೇವೆ, ಆತನ ಸನ್ನಿಧಾನದಲ್ಲಿ ಬಂದಿರೋರಾಗಿದ್ದೇವೆ. ಹಾಗಾಗಿ ಆತನ ಒಂದು ಪ್ರೀತಿಗೆ ನಾವೆಲ್ಲರೂ ಕೂಡ ಪಾತ್ರರಾಗಬೇಕು, ನಾವೆಲ್ಲರೂ ಕೂಡ ಆಶೀರ್ವಾದವನ್ನು ಪಡೆದುಕೊಳ್ಬೇಕನ್ನೋದೇ ದೇವರ ಒಂದು ಉದ್ದೇಶವಾಗಿದೆ. ಯಾರ್ಯಾರು ನಮ್ಮೊಟ್ಟಿಗೆ ಈ ಒಂದು ಉಪವಾಸ ಪ್ರಾರ್ಥನೆಯ ಪ್ರಾರಂಭದ ದಿನದಿಂದ ಲೈವ್ನಲ್ಲಿ ಕೂಡ ಭಾಗಿಯಾಗಿದ್ದರು, ನಿಮ್ಮೆಲ್ಲರಿಗೂ ಕೂಡ ಯೇಸುವಿನ ಹೆಸರಿನಲ್ಲಿ ನಾನು ವಂದಿಸುವಂಥವನಾಗಿದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ನೀವು ಆಸಕ್ತಿಯಿಂದ 6 ದಿನಗಳ ಕಾಲ ದೇವರ ಸಮ್ಮುಖದಲ್ಲಿ ಕಾಲ ಕಳೆದಿದ್ದೀರಿ, ಹಾಗಾಗಿ ನಿಮಗೂ ಕೂಡ ನಾನು ಯೇಸುವಿನ ಹೆಸರಿನಲ್ಲಿ ನಾನು ವಂದಿಸುವಂಥವನಾಗಿದ್ದೇನೆ. ಓದ್ರಿ ವಾಕ್ಯ, ಓದ್ರಿ ಲೂಕನ ಬರೆದ ಸುವಾರ್ತೆ 12:32 ಚಿಕ್ಕ ಹಿಂಡೆ ಹೆದರಬೇಡ, ಹೆದರಬೇಡ, ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕೆ ಸಂತೋಷವುಳ್ಳವನಾಗಿದ್ದಾನೆ. ಆಮೇನ್. ನಾವು ಕಣ್ಗಳು ಮುಚ್ಚಿ ಪ್ರಾರ್ಥಿಸಿಕೊಳ್ಳುವಂತವರಾಗಿರೋಣ. ಪರಿಶುದ್ಧನು, ಮೋಹನತನು, ಸರ್ವಶಕ್ತನು, ಸರ್ವಾಧಿಕಾರಿ ಯೇಸುರಾಜ, ಪರಿಶುದ್ಧಾತ್ಮನೇ ಹೌದಪ್ಪ, ಈ ಒಂದು ಸುಂದರವಾದಂತ ಒಂದು ಸಮಯವನ್ನು ಕರ್ತನೆ ಹೌದಪ್ಪ, ಈ ಉಪವಾಸದ 6ನೇ ದಿನದಂದು ಕರ್ತನೆ ನಮ್ಮೊಟ್ಟಿಗೆ ನೀವು ಬಲವಾಗಿ ಮಾತನಾಡಲು ಹೋಗ್ತಿರುವುದಕ್ಕಾಗಿ ನಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಪ್ರತಿ ವಿಷಯದಲ್ಲಿ ನಮ್ಮನ್ನು ಎಚ್ಚರಿಸಿ, ನಮ್ಮನ್ನು ಆಶೀರ್ವದಿಸಿ, ನಮ್ಮನ್ನು ಬಲಪಡಿಸಿ, ಹೌದ್ರೆ ನಮ್ಮ ನಡತೆಯನ್ನು ನೇರ ಮಾಡಿ ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಮತ್ತು ನಾವು ಅವ್ರದ್ದು ಕರ್ತನೆ ಓದಿರುವಂಥ ವಾಕ್ಯವನ್ನು ಆಶೀರ್ವಾದ ಮಾಡಿರಿ, ಆ ವಾಕ್ಯದ ಮೂಲಕವಾಗಿ ನಮಗೆ ಏನೇನು ತಿಳಿಸಕ್ಕೆ ಹೋಗ್ತಿದ್ದೀರೋ ಕರ್ತನೆ ಆ ಎಲ್ಲ ವಿಷಯಗಳು ನೀವು ತನ್ನ ಕ್ಲುಪ್ತವಾಗಿ ತಿಳಿಸಿ ಕರ್ತನೆ, ನಮ್ಮೊಟ್ಟಿಗೆ ಮಾತನಾಡಿ, ನಮ್ಮ ಮೂಲಕವಾಗಿ ಕರ್ತನೆ ಮಕ್ಕಳನ್ನು ಬಲಪಡಿಸಿ ನೀವು ತನ್ನ ಮೈ ಮದ್ದುಕೊಳ್ಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಬಿಡುತ್ತಂತೆ. ಆಮೇನ್. ರೈಟ್. ಇಲ್ಲಿ ಓದಿರುವಂಥ ವಾಕ್ಯ ಚಿಕ್ಕ ಹಿಂಡೆ ಹೆದರಬೇಡ. ದೇವ್ರು ಏನು ಬಯಸ್ತದೆ ನೋಡ್ರಿ, ತಂದೆಯಾದ ದೇವರು ಏನು ಬಯಸ್ತದಾನೆ, ಇಲ್ಲಿ ತಂದೆಯಾದ ದೇವರು ಚಿಕ್ಕ ಹಿಂಡಿನ ಬಗ್ಗೆ ಮಾತಾಡ್ತದಾನೆ, ಚಿಕ್ಕ ಹಿಂಡಿನ ಬಗ್ಗೆ. ಇಲ್ಲಿ ದೇವ್ರೇನ್ ಮಾಡ್ತದೆ ನೋಡ್ರಿ, ಚಿಕ್ಕ ಹಿಂಡನ್ನ ಬಯಸ್ತಾನೆ. ಚಿಕ್ಕ ಹಿಂಡೆ ಹೆದರಬೇಡ. ಅಲ್ಲಿ ಮುಂದೆ ಏನಿದೆ, ಆ ರಾಜ್ಯವನ್ನು ನಿಮಗೆ ದಯಪಾಲಿಸುವುದಕ್ಕೆ ನಿಮ್ಮ ತಂದೆಯು ಸಂತೋಷವುಳ್ಳವನಾಗಿದ್ದಾನೆ. ನೋಡ್ರಿ, ನಿಮ್ಮ ತಂದೆಯ ಆಗಿರುವ ಆತನು ನಿಮಗೆ ಬಲಪಡಿಸ್ತದನ, ಇಲ್ಲಿ ನಿಮಗೇನ್ ಮಾಡ್ತದೇನೆ ಬಲಪಡಿಸ್ತದೇನೆ. ಆತನಿಲ್ಲಿ ಬಯಸ್ತಾ ಇರೋದು ಚಿಕ್ಕ ಹಿಂಡು, ದೊಡ್ಡದಾಗಿಲ್ಲ. ಆತನೇನು ಬಯಸ್ತದೆ ನೋಡ್ರಿ, ಇಲ್ಲಿ ಚಿಕ್ಕ ಹಿಂಡು ಬಯಸ್ತದಾನೆ. ದೊಡ್ಡ ಜನಾಂಗವನ್ನು ಬಯಸ್ತಾ ಇಲ್ಲ, ದೊಡ್ಡ ಮಟ್ಟದ ಜನವನ್ನು ಬಯಸ್ತಾ ಇಲ್ಲ. ಅಲ್ಲಿ ದೇವರು ಚಿಕ್ಕ ಹಿಂಡನ್ನು ಬಯಸ್ತದಾನೆ. ಅಲ್ಲೆಲೂಯ. ದೇವರ ತಂದೆಯಾದ ದೇವರ ವಿಷಯದಲ್ಲಿ ನೋಡುವಾಗ, ದೇವರ ವಿಷಯದಲ್ಲಿ ನೋಡುವಾಗ ದೇವರು ಚಿಕ್ಕದನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡುವಂತವನಾಗಿದ್ದಾನೆ. ಅಲ್ಲೆಲೂಯ. ಅದರಲ್ಲಿ ನಮ್ಮ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ, ದೇವರು ಚಿಕ್ಕ ಕತ್ತೆ ಮರಿಯನ್ನ ಬಯಸುವನಾಗಿದ್ದಾನೆ. ಚಿಕ್ಕ ಕತ್ತೆ ಮರಿಯನ್ನ ಆತನು ಬಯಸುವನಾಗಿದ್ದಾನೆ. ಅದೇ ರೀತಿಯಾಗಿ ಚಿಕ್ಕ ದೋಣಿಯನ್ನ ಆತನು ಬಯಸುವಂತವನಾಗಿದ್ದಾನೆ. ಚಿಕ್ಕ ಹಡಗನ್ನ ಆತನು, ಚಿಕ್ಕ ದೋಣಿಯನ್ನ ಆತನು ಬಯಸುವಂತವನಾಗಿದ್ದಾನೆ. ಹಾಗಾದ್ರೆ ಇಲ್ಲಿ ನಾವೆಲ್ಲ ದೇವರು ಮಾತ್ರ ಚಿಕ್ಕ ಹಿಂಡೆ ಚಿಕ್ಕವರನ್ನೆಲ್ಲ ನೋಡುವಂತವನಾಗಿದ್ದಾನೆ. ಸಣ್ಣದಕ್ಕಿಂತ ಸಣ್ಣ ಜೀವನ ಕೂಡ ನೋಡ್ತಾನೆ ದೇವರು. ನೆನೆ ನಮ್ಗೆ ತಿಳಿಸಿರುವಂತ ಅಂಶ ಏನು, ಇರುವೆ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಏನ್ ಮಾಡು, ನೀನು ಜ್ಞಾನವನ್ನು ತಂದಿಕೊ ಅಂತ. ಅಂದ್ರೆ ಅದು ಚಿಕ್ಕ ಜೀವಿ ಆಗಿದ್ದನ್ನು ಕೂಡ ದೇವರು ಅದನ್ನು ಗಮನಿಸ್ತಾ ಇದ್ದಾನೆ. ಹಾಗಾದ್ರೆ ದೇವರು ಚಿಕ್ಕವರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾನೆ ಅನ್ನೋದಕ್ಕೆ ಇಲ್ಲಿ ಉದಾಹರಣೆ ಏನೆಂಬುದಾಗಿ ನೋಡುವಾಗ, ದೇವರು ದೊಡ್ಡದನ್ನು ಬಯಸಲಿಲ್ಲ, ದೇವರು ಪ್ರತಿ ಒಂದರಲ್ಲೂ ಕೂಡ ಚಿಕ್ಕದನ್ನೇ ಬಯಸ್ದ. ನಾನು ಸುವಾರ್ತೆ ಸಾರ್ತೀನಿ, ಆದರೆ ನನಗೆ ದೊಡ್ಡ ಜನಾಂಗ ಬೇಕಾಗಿಲ್ಲ, ನನಗೆ ಒಂದು 4 ಜನ ಇದ್ರೆ ಸಾಕು ಅನ್ನೋ ರೀತಿಯಲ್ಲಿ. ಅಲ್ಲೆಲೂಯ. ಅದೇ ರೀತಿಯಾಗಿ ಎರಡನೇದಾಗಿ ನೋಡುವಾಗ, ನಾನು ಯೆರೂಶಲೇಮ್ ಪಟ್ಟಣ ಪ್ರವೇಶ ಮಾಡಬೇಕು, ಆದರೆ ನನಗೆ ಚಿಕ್ಕ ಕತ್ತಂಬರಿ ಸಾಕು ಅಂತಂದ. ಅಲ್ಲೆಲೂಯ. ಅಲ್ಲೆಲೂಯ. ಮೂರನೇದಾಗಿ, ನಾನು ಪ್ರಯಾಣ ಮಾಡಬೇಕು, ಆದರೆ ನನಗೆ ಚಿಕ್ಕ ದೋಣಿ ಸಾಕು ಅಂತಂದ. ಪ್ರತಿಯೊಂದರಲ್ಲೂ ಕೂಡ ಆತನ ಏನು ಮಾಡ್ದೆ ಹೇಳ್ರಿ, ಚಿಕ್ಕದನ್ನೇ ಬಯಸ್ದ. ಆದರೆ ನಾವಿದ್ದೇನು ಏನು ಮಾಡ್ತೀವಿ ಹೇಳ್ರಿ, ನಾವು ದೊಡ್ಡದನ್ನೇ ಬಯಸ್ತೀವಿ. ನಾವು ಬಯಸೋದಿಲ್ಲ ಏನು ಹೇಳ್ರಿ, ದೊಡ್ಡ ದೊಡ್ಡದಾಗಿ ಬಯಸ್ತೀವಿ, ಚಿಕ್ಕದ ಯಾವುದು ಕೂಡ ನಾವು ಬಯಸಲ್ಲ. ಆದರೆ ಇಲ್ಲಿ ದೇವರ ಕಣ್ಣು ಚಿಕ್ಕದರ ಮೇಲಿದೆ. ದೇವರ ಕಣ್ಣು ಏನಾಗಿದೆ ಹೇಳ್ರಿ, ಕೆಳಗಿದೆ. ಮನುಷ್ಯರ ಕಣ್ಣು ಮೇಲಿದೆ. ಅಲ್ಲೆಲೂಯ. ಮನುಷ್ಯ ಯಾವಾಗಲೂ ಏನು ಮಾಡ್ತಾನಂತೆ, ದೊಡ್ಡದನ್ನೇ ಆಸೆ ಪಡ್ತಾನಂತೆ. ಅವನ ಜೀವಿತದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಆತೇನು ಮಾಡ್ತಾನಂತೆ, ದೊಡ್ಡದನ್ನೇ ಬಯಸುವಂಥವನಾಗಿರ್ತಾನಂತೆ. ಆದರೆ ಇಲ್ಲಿ ದೇವರು
ಸರ್ವ ಸೃಷ್ಟಿಕರ್ತನಾಗಿದ್ರು ಕೂಡ ಆತನ ಏನ್ ಮಾಡ್ತಾನೆ ಹೇಳ್ರಿ, ಚಿಕ್ಕದನ್ನು ಬಯಸ್ತಾ ಇದ್ದಾನೆ. ಇದರ ಉದಾಹರಣೆ ಒಂದು, ಅದು ಆ ಉದಾಹರಣೆ ಏನೆಂಬುದಾಗಿ ನೋಡುವಾಗ, ಅವನ ಕಣ್ಣು ಯಾವಾಗಲೂ ಕೂಡ ಕೆಳಗಡೆನೇ ಇರುವಂತದ್ದಾಗಿರ್ತದೆ. ನಾವೆಲ್ಲರೂ ಕೂಡ ಆತನ ಕಣ್ಣಿಗೆ ಯಾವ ರೀತಿ ಕಾಣಿಸ್ತಿರ್ಬೋದು ಹೇಳ್ರಿ, ಆಕಾಶ ಮಹಾ ಆಕಾಶ ಆತನಿಗೆ ಸಿಂಹಾಸನಗಳಾಗಿದಂತೆ, ಸಾಕಾಗೋದಿಲ್ವಂತೆ ಆಕಾಶದಿಂದ. ಸುಮ್ಮನೆ ನಾವು ಒಂದು 100 ಫೀಟ್ ಮೇಲೆ ಹೋದ್ರೆ ಸಾಕು ಮನುಷ್ಯರು ಕಾಣಿಸಲ್ಲ, 100 ಫೀಟ್ ಮೇಲೆ ಹೋದ್ರೆ ಸಾಕು. ಫ್ಲೈಟ್ ಅಲ್ಲಿ ಹೋಗ್ತಾ ಇರ್ತೀವಿ, ಹೋಗ್ಬೇಕಾದ್ರೆ ಮನುಷ್ಯರು ಯಾರು ಕಾಣಿಸಲ್ಲ, ಇರುವೆ ತರ ಕಾಣಿಸ್ತಾರೆ. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ಆದರೆ ದೇವರ ಕಣ್ಣು ಚಿಕ್ಕ ಹಿಂಡಿನ ಮೇಲಿದೆ. ಇದನ್ನ ನಾವು ಚಿಕ್ಕ ಹಿಂಡಾಗಿರ್ಬೋದು, ಆದ್ರೆ ನಾವು ಹೆದರಬೇಕಾದಂತ ಅವಶ್ಯಕತೆ ಇಲ್ಲ. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ನಮಗೆ ನೇರವಾಗಿ ತಿಳಿಸುತ್ತಿರುವಂತಹ ವಿಷಯ ಏನೆಂಬುದಾಗಿ ನೋಡುವಾಗ, ದೇವರು ಚಿಕ್ಕ ಹಿಂಡೆ ಹೆದರಬೇಡ ಎಂಬುದಾಗಿ. ಅಲ್ಲೆಲುಯ್ಯಾ. ಹೀಗೆ ಒಂದಿನ ಏನ್ ಮಾಡಿದ್ರು ಯೇಸು ಸ್ವಾಮಿ, ಯೇಸು ಪ್ರಯಾಣ ಮಾಡಬೇಕು ಅಂದ್ರೆ ಸುವಾರ್ತೆ ಸಾರುವುದಕ್ಕಾಗಿ ಏನ್ ಮಾಡಿದ್ರು, ತನ್ನ ಶಿಷ್ಯರಿಗೆ ಒಂದು ಚಿಕ್ಕ ದೋಣಿಯನ್ನ ನೀವು ರೆಡಿ ಮಾಡ್ರಿ ಅಂತಂದ್ರು. ಸಮುದ್ರ ತೀರದಲ್ಲಿರುವಾಗ ಒಂದು ಚಿಕ್ಕ ದೋಣಿಯನ್ನ ನೀವೇನ್ ಮಾಡ್ರಿ, ಸಿದ್ಧ ಮಾಡ್ರಿ ಅಂತಂದ್ರು. ಸಿದ್ಧ ಮಾಡ್ರಿ ಅಂದಾಗ ಅವ್ರೇನ್ ಮಾಡ್ದನಂತೆ, ಒಂದು ಚಿಕ್ಕ ದೋಣಿಯನ್ನ ಸಿದ್ಧ ಮಾಡಿ ಯೇಸುವಿಗೆ ಹೇಳಿದಾಗ ಆತನೇನ್ ಮಾಡ್ದನಂತೆ, ಆ ಚಿಕ್ಕ ದೋಣಿಯಲ್ಲಿ ಪ್ರವೇಶ ಮಾಡ್ದನಂತೆ. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ಇದನ್ನ ಆತನು ದೇವರ ಮಗನಾಗಿದ್ರು ಕೂಡ, ದೇವರಾಗಿದ್ರು ಕೂಡ ಆತನು ದೊಡ್ಡದನ್ನು ಬಯಸಲಿಲ್ಲ ಪ್ರಯಾಣ ಮಾಡೋದಕ್ಕಾಗಿ. ಅಲ್ಲೇನ್ ಮಾಡ್ದ ಹೇಳ್ರಿ, ಚಿಕ್ಕದನ್ನೇ ಬಯಸ್ದ. ಇದನ್ನ ನಮಗೆ ಸ್ವಲ್ಪ ಐಶ್ವರ್ಯ ಬಂದ್ರೆ ಸಾಕು, ನಮಗೆ VIP ಕಾರ್ ಬೇಕು. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ಅದೇ ರೀತಿಯಾಗಿ ಆತನು ಚಿಕ್ಕ ದೋಣಿಯಲ್ಲಿ ಆತನು ಕುಳಿತುಕೊಂಡು ಅನೇಕ ಜನರಿಗೆ ಅಲ್ಲಿ ಸೇರಿ ಬಂದಿರುವಂತ, ಆತನ ಚಿಕ್ಕ ದೋಣಿಯಲ್ಲಿ ಕುಳಿತುಕೊಂಡಿರುವುದನ್ನು ನೋಡಿ ಅನೇಕ ಜನರಲ್ಲಿ ಜನಸಾಗರ ಹರಿದು ಬಂದು ಆತನು ಹೇಳುವಂತ ವಾಕ್ಯಗಳನ್ನ ಕೇಳಿದ್ರೆ ಎಂಬುದಾಗಿ ನೋಡ್ತೇವೆ. ಅಲ್ಲೆಲುಯ್ಯಾ. ಆತನು ಹೇಳುವಂತ ವಾಕ್ಯಗಳನ್ನ ಕೇಳಿ ಅದಾದ ನಂತರ, ಸುವಾರ್ತೆಯಲ್ಲಿ ಸಾರಿದಾದ ನಂತರ ಅವ್ರೇನ್ ಮಾಡಿದ್ರಂತೆ, ಪ್ರಯಾಣವನ್ನ ಸಾಗಿಸಿದ್ರಂತೆ, ಪ್ರಯಾಣವನ್ನ ಮುಂದುವರಿಸಿದ್ರು. ಮುಂದುವರಿಸಿದಾಗ ಮಧ್ಯದಲ್ಲಿ ಹೋದಾಗ ಏನಾಯ್ತಂತೆ, ಅಲ್ಲಿ ಒಂದು ದೊಡ್ಡ ಜಲಪ್ರಳಯ ಬಂತಂತೆ, ಒಂದು ದೊಡ್ಡ ಒಂದು ಬಿರುಗಾಳಿ ಬಂತಂತೆ ನೋಡ್ತೇವೆ ಅವರು ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ. ಇದು ತುಂಬಾನೇ ಗಮನ ಇಡಬೇಕು. ಈ ದಿನದ ವಾಕ್ಯ ತುಂಬಾನೇ ಆಳವಾಗಿ ಹೋಗುವಂತದ್ದಾಗಿರ್ತದೆ. ಈ ದಿನದ ವಾಕ್ಯ ಪ್ರತಿಯೊಬ್ಬರ ಜೀವಿತದಲ್ಲಿ ಈ ದಿನ ಮುಖ್ಯವಾಗಿ ಇವತ್ತಿನ ದಿನಕ್ಕೆ ಬೇಕಾಗಿರುವಂತ ಒಂದು ಪ್ರಾಮುಖ್ಯವಾದಂತಹ ಒಂದು ಅಂಶ. ನಾವ್ಯಾಕೆ ನಮ್ಮ ಜೀವಿತದಲ್ಲಿ ನಾವು ಹಿಂದೆ ಹೋಗ್ತದೆ ಅನ್ನೋದಕ್ಕೆ ಕೆಲವೊಂದು ವಿಷಯಗಳನ್ನ ದೇವರಲ್ಲಿ ತಿಳಿಸ್ತಿದ್ದಾನೆ. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ಚಿಕ್ಕ ದೋಣಿಯಲ್ಲಿ ದೇವರು ಹತ್ತಿ ಅಲ್ಲೇನ್ ಮಾಡದನಂತೆ, ಪ್ರಯಾಣವನ್ನ ಸಾಗಿಸಿದರಂತೆ. ಪ್ರಯಾಣವನ್ನ ಸಾಗಿಸುವಾಗ ಅಲ್ಲೇನಾಯ್ತು, ಒಂದು ಬಿರುಗಾಳಿ ಬಂತೆಂಬುದಾಗಿ ನೋಡ್ತೇವೆ. ಬಿರುಗಾಳಿ ಬಂದಾಗ ಅಲ್ಲೇನಾಯ್ತು, ಮಧ್ಯದಲ್ಲಿ ಆ ದೋಣಿ ಒಳಗಡೆ ನೀರುಗಳು ಬರೋದಕ್ಕೆ ಪ್ರಾರಂಭ ಆಯ್ತಂತೆ. ಮಾರ್ಕನ ಬರೆದ ಸುವಾರ್ತೆ 4:37 ಇಲ್ಲಿ ನಿಮ್ಗೆ ಅರ್ಥ ಆಗ್ಬೋದು, ದೇವರ ಮನಸ್ಸು ನಮಗೆ ಬರಬೇಕೆಂಬುದಾಗಿ. ದೇವರ ಮನಸ್ಸು ನಮಗೆ ಬರಬೇಕು. ನಾವು ಯಾವಾಗಲೂ ಕೂಡ ದೊಡ್ಡದನ್ನ ಬಯಸುವವರಾಗಿರಬಾರ್ದೆಂದೇ ಇಲ್ಲಿ ದೇವರು ತಿಳಿಸ್ತಾರಂತ ವಿಷಯ. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ದೇವರು ಯಾವುದ್ರ ಮೇಲೆ ಮನಸ್ಸಿದೆ ಹೇಳ್ರಿ, ಚಿಕ್ಕದರ ಮೇಲೆ ಮನಸ್ಸಿದೆ. ಹಾಗಾಗಿ ಆ ಮನಸ್ಸು ನಮ್ಮಲ್ಲಿ ಬರಬೇಕನ್ನೋದೇ ದೇವರ ಉದ್ದೇಶವಾಗಿದೆ. ಹೋದ್ರಮ್ಮ, ಅದು ಮಾರ್ಕನದ ಸುವಾರ್ತೆ 4:37. ತರುವಾಯ ದೊಡ್ಡ ಬಿರುಗಾಳಿ ಎದ್ದು, ದೊಡ್ಡ ಬಿರುಗಾಳಿ ತೆರೆಗಳು ಆ ದೋಣಿಗೆ ಬಡೆದು ಒಳಗೆ ನುಗ್ಗಿದ್ದರಿಂದ ಆ ದೋಣಿ ಆಗಲೇ ತುಂಬುವುದಕ್ಕೆ ಬಂದಿತ್ತು. ಹಾ, ಸಾಕು. ಇಲ್ಲಿ ನೋಡ್ರಿ, ಕನ್ನಡದಲ್ಲಿ ಈ ರೀತಿಯಾಗಿದೆ. ಇದು ಮೊದಲು ಗ್ರೀಕ್ ಭಾಷೆಯಲ್ಲಿತ್ತು, ಇಬ್ರು ಭಾಷೆಯಲ್ಲಿ, ಗ್ರೀಕ್ ಭಾಷೆಯಲ್ಲಿ ಇರುವಾಗ ಇದನ್ನ ಟ್ರಾನ್ಸ್ಲೇಷನ್ ಮಾಡುವಂತ ಸಂದರ್ಭದಲ್ಲಿ ಇಂಗ್ಲಿಷು, ಹಿಂದಿ, ತಮಿಳು, ತೆಲುಗು ಈ ರೀತಿ ಮಾಡ್ಕೊಂಡು ಬರುವಾಗ ಕನ್ನಡದಲ್ಲಿ ಬರುವಾಗ ಆ ಎಲ್ಲಾ ಪದಗಳು ಕೂಡ ತಿಂದಾಕ್ಬಿಟ್ರು. ಅಲ್ಲೆಲುಯ್ಯಾ. ಇಲ್ಲಿ ಕನ್ನಡದಲ್ಲಿ ನಾವು ನೋಡುವಾಗ, ತರುವಾಯ ದೊಡ್ಡ ಬಿರುಗಾಳಿ ಎದ್ದು ತೆರೆಗಳು ಆ ದೋಣಿಗೆ ಬಡಿದು ಒಳಗೆ ನುಗ್ಗಿದ್ದರಿಂದ ಆ ದೋಣಿ ಆಗಲೇ ತುಂಬುವುದಕ್ಕೆ ಬಂದಿತ್ತು ಅಂತ ಎಂಬುದಾಗಿ ಕನ್ನಡದಲ್ಲಿದೆ. ಆದರೆ ಇಲ್ಲಿ ತೆಲುಗುದಲ್ಲಿ ನೋಡುವಾಗ, ಅಪ್ಪುಡು ಪೆದ್ದ ತುಫಾನು ರೇಗಿ ಆಯನ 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 ಯುನ್ನ ದೋಣಿನಿ ಅಲಲು ಕೊಟ್ಟಿನಂದುನ ದೇನಿ ದೋಣಿ ನಿಂದು ಪೋಯಿನೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ ಹೇಳ್ತಾರಂತ ವಿಷಯ ಏನಂತಂದ್ರೆ,
ಆಯನ ಉನ್ನ ದೋಣಿ ಅಂದ್ರೆ ಆತನಿರುವಂತ ದೋಣಿ, ತೆಲುಗುಲಿರುವಂತದ್ದು ಆಯನ ಉನ್ನ ದೋಣಿ ಮೀದ, ಆತನಿರುವ ದೋಣಿಯ ಮೇಲೆ ಏನಾಯ್ತಂತೆ ದೊಡ್ಡ ಬಿರುಗಾಳಿ. ಅಲ್ಲಿರೋದೇನ್ ಹೇಳ್ರಿ, ಚಿಕ್ಕ ದೋಣಿ. ಚಿಕ್ಕ ದೋಣಿ ಮುಂದೆ ದೊಡ್ಡ ಬಿರುಗಾಳಿ ಬಂದಾಗ ಯಾವ ರೀತಿ ಇರ್ತದೆ ಹೇಳ್ರಿ? ದೋಣಿ ನಿಂತ್ಕೊಳ್ತದ, ನಿಂತ್ಕೊಳಕ್ ಆಗ್ತದ? ಇದು ತುಂಬಾನೇ ಆಳವಾಗಿ ಹೋಗುತ್ತೆ, ನೀವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲೆಲುಯ್ಯಾ. ಒಂದು ಚಿಕ್ಕ ದೋಣಿ ದೊಡ್ಡ ಬಿರುಗಾಳಿಯನ್ನ ತಡೆಯುತ್ತಾ? ಇಲ್ಲಿ ಇನ್ನೊಂದು ಮರ್ಮ ಏನಂಬುದು ನೋಡುವಾಗ, ಚಿಕ್ಕ ದೋಣಿ ಆಗಿದ್ರು ಕೂಡ, ಎಷ್ಟೇ ದೊಡ್ಡ ಅಲೆ ಬಂದ್ರು ಕೂಡ, ಅಲ್ಲಿ ಆತನ ಶಿಷ್ಯರೆಲ್ಲರೂ ಕೂಡ ಚಿಂತೆಯಲ್ಲಿ ಬಿದ್ದರೆ ಎಂಬುದಾಗಿ ನೋಡ್ತೇವೆ, ಗಲಿಬಿಲಿ ಆದ್ರೆ ಎಂಬುದಾಗಿ ನೋಡ್ತೇವೆ. ಅಲ್ಲಿ ಯಾರಿದ್ದಾರೆ ಅವ್ರ ಜೊತೆ? ಅಲ್ಲೆಲುಯ್ಯಾ. ಆ ದೋಣಿ ಹತ್ತಿದ ನಂತರ ಯೇಸು ಸ್ವಾಮಿ ಪ್ರಯಾಣ ಪ್ರಾರಂಭ ಮಾಡಿದ ತಕ್ಷಣ ಏನ್ ಮಾಡಿದ್ರಂತೆ, ಅವರು ಒಂದ್ ಕಡೆ ಹೋಗಿ ಮಲಗದ್ರಂತೆ. ಸುಮ್ನೆ ಸ್ವಲ್ಪ ಹೊತ್ತು ಮಲಗಿದ್ದಕ್ಕೆ ಅಲ್ಲೇನಾಗುತ್ತೆ, ಮಧ್ಯದಲ್ಲಿ ಹೋಗುವಾಗ ಒಂದು ದೊಡ್ಡ ಬಿರುಗಾಳಿ, ಚಿಕ್ಕ ಚಿಕ್ಕ ದೋಣಿಗೆ ದೊಡ್ಡ ಬಿರುಗಾಳಿ. ಇದು ತುಂಬಾನೇ ಗಮನ ಇಡಬೇಕು ನೀವು. ಇದನ್ನ ನಾವು ಕೂಡ ಚಿಕ್ಕವರಾಗಿರ್ಬೋದು, ನಮಗೆ ಬರ್ತಿರುವಂತ ಸಮಸ್ಯೆಗಳು ದೊಡ್ಡ ದೊಡ್ಡದಾಗಿರ್ಬೋದು. ಅಲ್ಲೆಲುಯ್ಯ. ಇದನ್ನ ನಾವು ಚಿಕ್ಕವರಾಗಿರ್ಬೋದು, ಆದ್ರೆ ನಮಗೆ ಎದುರಾಗಿ ಬರುವಂತ ಸಮಸ್ಯೆಗಳೆಲ್ಲವೂ ಕೂಡ ನಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಆದ್ರೆ ಇಲ್ಲಿ ವಾಕ್ಯ ತಿಳಿಸ್ತಿರುವಂತ ವಿಷಯ ಏನೆಂಬುದಾಗಿ ನೋಡುವಾಗ, ಯೇಸು ಅವರೊಂದಿಗೆ ಇದ್ದ ಎಂಬುದಾಗಿ ನೋಡ್ತೇವೆ. ಅಲ್ಲೆಲುಯ್ಯ. ನೋಡ್ರಿ, ಯೇಸು ಅವರೊಂದಿಗೆ ಇದ್ದಾಗಲೂ ಕೂಡ ಏನಾಯ್ತು, ಅವರಿಗೆ ಭಯ ಬಂತು. ದೋಣಿಯಲ್ಲಿ ಆ ಒಂದು ಬಿರುಗಾಳಿ ಬಂದಾಗ ಏನಾಯ್ತು, ಅವರೆಲ್ಲರೂ ಕೂಡ ಭಯಪಟ್ಟು ಏನ್ ಮಾಡಿದ್ರಂತೆ, ಯೇಸು ಸ್ವಾಮಿಯನ್ನ ಬಂದು ಎಬ್ಬಿಸಿದ್ರಂತೆ. ಗುರುವೇ ಗುರುವೇ ಎದ್ದೇಳು, ನಾವೇನೇ ನಾಶವಾಗುವಂತವರಾಗಿದ್ದೇವೆ ಎಂಬುದಾಗಿ ಯೇಸುವಿನ ಹತ್ರ ಹೋಗಿ ಎಬ್ಬಿಸಿದ ತಕ್ಷಣ ಯೇಸುವಿಗೆ ಕೇಳಿರ್ಬೋದು, ಯಾಕಪ್ಪ ಅಂತ ಕೇಳಿರ್ಬೋದು. ಅಲ್ಲೆಲುಯ್ಯ. ಯಾಕೆ ಎಬ್ಬಿಸ್ತಾ ಇದ್ದೀರಿ ಅಂತ ಕೇಳಿರ್ಬೋದು. ಕೇಳಿದಾಗ ಅವ್ರು ಅಂದಿರ್ಬೋದು, ನೋಡು ಸ್ವಾಮಿ, ಪೂರ್ತಿ ಏನಾಗಿದೆ, ಬಿರುಗಾಳಿ ನಮ್ಮನ್ನು ಆವರಿಸಿಕೊಂಡಿದೆ, ನಾವು ಇನ್ನೇನು ಮುಳುಗೋರಾಗಿದ್ದೇವೆ, ನಾವು ನಾಶವಾಗುವಂತವರಾಗಿದ್ದೇವೆ ಎಂಬುದಾಗಿ ಅವ್ರ ಶಿಷ್ಯರು ಹೇಳಿದ್ರು. ಇಲ್ಲಿ ಇನ್ನೊಂದು ವಿಷಯ ನೀವು ಡೀಪಾಗಿ ಅರ್ಥ ಮಾಡ್ಕೊಳ್ರಿ. ಚಿಕ್ಕ ದೋಣಿಯಲ್ಲಿ ದೊಡ್ಡ ಬಿರುಗಾಳಿ ಬಂದಾಗ ನೀರುಗಳು ಆಲ್ರೆಡಿ ಅದರಲ್ಲಿ ತುಂಬ ಹೋಗಿದ್ದಂತೆ. ತುಂಬ ಹೋಗಿದ್ರೆ ಅದು ಮುಳುಗ್ಬೇಕಾ ಮುಳುಗ್ಬಾರ್ದ? ಯಾಕೆ ಮುಳುಗ್ಲಿಲ್ಲ? ಅಲ್ಲೆಲುಯ್ಯ ಅಲ್ಲೆಲುಯ್ಯ. ಈ ದಿನ ನಿಮ್ಮ ಕುಟುಂಬದಲ್ಲಿ ಕೂಡ, ನಿಮ್ಮ ಜೀವಿತದಲ್ಲಿ ಕೂಡ ಯೇಸು ನಿಮ್ಮೊಂದಿಗೆ ಇರುವಾಗ ನೀವು ಯಾವುದೇ ಕಾರಣಕ್ಕೂ ಭಯಪಡುವಂತ ಅವಶ್ಯಕತೆ ಇಲ್ಲ. ಅಲ್ಲೆಲುಯ್ಯ. ನೀವು ಯಾವುದೇ ಕಾರಣಕ್ಕೂ ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ಚಿಕ್ಕ ಹಿಂಡೆ ಹೆದರಬೇಡ ಎಂಬುದಾಗಿ ದೇವರು ಹೇಳಿರುವಂತ ಮಾತು. ಆ ಚಿಕ್ಕ ದೋಣಿಗೆ ಸಮಸ್ಯೆ ಎದುರಾದಾಗ ಆ ದೋಣಿ ಇನ್ನೇನು ಮುಳುಗ್ ಹೋಗ್ಬೇಕಾಗಿತ್ತು, ನೀರೆಲ್ಲ ತುಂಬಿ ಹೋಗಿದೆ ಎಂಬುದಾಗಿ ಅಲ್ಲಿ ಬರಲ್ಪಟ್ಟಿದೆ. ನೀರು ಆ ದೋಣಿಯಲ್ಲಿ ತುಂಬಿ ಹೋಗಿದೆ ಎಂಬುದಾಗಿ ಬರಲ್ಪಟ್ಟಿದೆ. ದೊಡ್ಡ ಸಮುದ್ರದ ಅಲೆಯ ಮುಂದೆ ಆ ಚಿಕ್ಕ ದೋಣಿ ಯಾವ ಲೆಕ್ಕಕ್ಕೂ ಇಲ್ಲ. ನಮಗೆ ಎದುರಾಗಿ ಬರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳ ಮುಂದೆ ನಾವು ಸೋತೋದ್ರೆ ನಮ್ಮ ದೇವರಿಗೆ ನಾವು ಅವಮಾನ ಪಡಿಸಿದಂಗೆ. ಅಲ್ಲೆಲುಯ್ಯ. ಇಲ್ಲಿ ನಮ್ಮ ಜೊತೆ ಯೇಸು ಇದ್ದಾನೆಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಅಲ್ಲಿ ಅವರೊಟ್ಟಿಗೂ ಕೂಡ ಯೇಸು ಇದ್ದದನ್ನು ಅವರು ಮರೆತು ಕೂಡ ಏನ್ ಮಾಡ್ತಿದ್ದಾರೆ, ಅವರು ಭಯಪಟ್ಟರು ಚಿಂತೆಯಲ್ಲಿ ಬಿದ್ದೋದ್ರೆ ಎಂಬುದಾಗಿ ನೋಡ್ತೇವೆ. ಅಲ್ಲೆಲುಯ್ಯ. ಆತನೇ ಭೂಮಿ ಆಕಾಶವನ್ನು ಉಂಟು ಮಾಡಿದ ಆತನು. ಸಮುದ್ರಗಳಲ್ಲಿ ನೀರನ್ನ ಮತ್ತೆ ಬೇರೆ ಬೇರೆ ನೀರುಗಳನ್ನ ಆತನು ವಿಂಗಡ ಮಾಡಿದಾತನು ಆತನು. ಆತನಿಗೆ ಒಂದು ಅಲೆ ಪಡ್ಕೊಂಡು ಹೋಗೋಕ್ಕಾಗತ್ತಾ? ಅಲ್ಲೆಲುಯ್ಯ. ಆ ಸೃಷ್ಟಿಕರ್ತನೇ ಆ ಒಂದು ಚಿಕ್ಕ ದೋಣಿಲಿರುವಾಗ ಎಂತ ದೊಡ್ಡ ದೊಡ್ಡ ಸಮಸ್ಯೆಗಳು ಬರಲಿ, ಯಾರು ಕೂಡ ಹೆದರುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಹೇಳಿರೋದು ಚಿಕ್ಕ ಹಿಂಡೆ ಹೆದರಬೇಡ ಎಂಬುದಾಗಿ. ಅಲ್ಲೆಲುಯ್ಯ ಅಲ್ಲೆಲುಯ್ಯ. ನಾನು ನಿನ್ ನಿಜಾಲು ಹೇಳ್ತೀನಿ, ನಾನು ಯಾವುದೇ ವಿಷಯದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ಕುಟುಂಬದ ಆರ್ಥಿಕ ವಿಷಯದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ನಮಗೆ ಸಂಭವಿಸುವಂತ ಯಾವುದೇ ಕಷ್ಟದ ಮುಂದೆ ನಮ್ಮ ದೇವರು ಚಿಕ್ಕವನಲ್ಲ. ನಮ್ಮ ದೇವರು ಏನಾಗಿದೆ ನೋಡ್ರಿ, ನಮ್ಮ ದೇವರು ದೊಡ್ಡ ದೇವರಾಗಿದ್ದಾನೆ. ಅಲ್ಲೆಲುಯ್ಯ. ಆತನ ಚಿಕ್ಕವರ ಮೇಲೆ ತುಂಬಾನೇ ಗಮನ ಬಿಡುವಂತವನಾಗಿದ್ದಾನೆ. ಅದು ದೊಡ್ಡ ಹಡಗಾಗಿದ್ರೆ ಆ ಒಂದು ತೂಫಾನನ್ನ ತಡಿಬೋದಾಗಿತ್ತು, ಆದ್ರೆ ಇದು ಚಿಕ್ಕ ದೋಣಿ ಆಗಿದ್ರು ಕೂಡ ಅದ್ರ ಒಳಗಡೆ ನೀರು ತುಂಬಿಕೊಂಡಿದ್ರು ಕೂಡ ಆ ದೋಣಿಯಲ್ಲಿ ಯಾರಿದ್ರು ಹೇಳ್ರಿ, ತನ್ನ 12 ಜನ ಶಿಷ್ಯಂದರು ಮತ್ತೆ ಯೇಸು ಸ್ವಾಮಿ 13 ಜನ ಇದ್ದಾರೆ. 4 ಜನ ಇರೋಂಥ ದೋಣಿನೇ ಸ್ವಲ್ಪ ನೀರು ಅರ್ಧ ತುಂಬಿತು ಅಂತಂದ್ರೆ ಏನಾಗ್ತದೆ, ಅದು ಮುಳುಗೋಗ್ಬಿಡುತ್ತೆ. ಆದ್ರೆ ಇಲ್ಲಿ 13 ಜನ ಇರುವಂತ ದೋಣಿ ಅಲ್ಲಿ ಮುಳುಗ್ಲಿಲ್ಲ ಎಂಬುದನ್ನು ನೋಡ್ತೀವಿ. ಯಾಕೆ ಮುಳುಗ್ಲಿಲ್ಲ? ಸೃಷ್ಟಿಕರ್ತನ ಅವರೊಂದಿಗೆ ಇದ್ದಿದ್ದರಿಂದ. ಅಲ್ಲೆಲುಯ್ಯ ಅಲ್ಲೆಲುಯ್ಯ ಅಲ್ಲೆಲುಯ್ಯ. ರೈಟ್. ಮೊದಲನೇ ಯೋಹಾನ
ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನಾನು ಆದಷ್ಟು ಬೇಗ ಮುಗಿಸ್ತೇನೆ, ಯಾಕಂತಂದ್ರೆ ಇದನ್ನ ಕರ್ತನ ದೇಹದಲ್ಲಿ ಮತ್ತು ರಕ್ತದಲ್ಲಿ ಪಾಲುಗಾರರಾಗುವಂತ ಕಡೆಯ ರಾತ್ರಿ ಆಗಿರೋದ್ರಿಂದ. ಪ್ರಿಯರಾದ ಮಕ್ಕಳೇ, ಪ್ರಿಯರಾದ ಮಕ್ಕಳಿರೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ. ನೋಡ್ರಿ, ಇಲ್ಲಿ ಈ ಪಾಯಿಂಟ್ ಅನ್ನು ನೀವು ಅರ್ಥ ಮಾಡ್ಕೊಳ್ರಿ. ಪ್ರಿಯರಾದ ಮಕ್ಕಳಿರಾ, ನಿಮಗೆ ಸಂಭವಿಸುವಂತ ದೊಡ್ಡ ದೊಡ್ಡ ಸಮಸ್ಯೆಗಳ ಮುಂದೆ ನೀವು ಭಯಪಡ್ತಿರುವಾಗ ಇಲ್ಲಿ ದೇವರು ನಿಮಗೆ ತಿಳಿಸ್ತಿರೋಂಥ ವಿಷಯ, ನಿಮ್ಮನ್ನು ಬಲಪಡಿಸ್ತಿರೋಂಥ ವಿಷಯ ಏನೆಂಬುದಾಗಿ ನೋಡುವಾಗ, ಪ್ರಿಯರಾದ ಮಕ್ಕಳಿರಾ, ನೀವೇನಾಗಿದ್ದೀರಿ, ದೇವರಿಂದ ಹುಟ್ಟಿದವರಾಗಿದ್ದೀರಿ. ಅಲ್ಲಿ ಹೋದ್ರಿ, ಇನ್ನು ಹೋದ್ರಿ. ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ, ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವಾತನು ಹೆಚ್ಚಿನವನಾಗಿರುವುದರಿಂದ. ಸರಿ, ಜೋರಾಗಿ ಚಪ್ಪಾಳೆ ತಟ್ಟುವಂತವರಾಗಿರೋಣ. ನೋಡ್ರಿ, ಲೋಕದಲ್ಲಿ ಇರುವವನಿಗಿಂತ ನಿಮ್ಮಲ್ಲಿರುವ ಆತನು ಹೆಚ್ಚಿನವನು. ಅಲ್ಲಿ ಚಿಕ್ಕ ದೋಣಿಲಿ ಯಾರಿದ್ರು ಹೇಳ್ರಿ? ಚಿಕ್ಕ ದೋಣಿಲಿ ಯಾರಿದ್ರು? ಯೇಸು ಕ್ರಿಸ್ತನಿದ್ದ. ಇಲ್ಲಿ ಪೌಲ್ ಭಕ್ತನು ಕೂಡ ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಹೇಳ್ತದೆ ಏನಂತ, ಈ ಲೋಕದಲ್ಲಿರುವವನಿಗಿಂತ. ಲೋಕದಲ್ಲಿ ನಮಗೆ ಕಷ್ಟಗಳಿದೆ, ಸಮಸ್ಯೆಗಳಿದೆ. ಲೋಕದಲ್ಲಿ ನೋಡುವಾಗ ದೊಡ್ಡ ದೊಡ್ಡ ಸಮಸ್ಯೆಗಳು ನಮಗೆ ಎದುರಾಗ್ತವೆ, ನಮ್ಮ ಮೇಲೆ ಅನೇಕ ವಿರೋಧಗಳು ಬರ್ತವೆ. ಆದರೆ ಈ ಲೋಕದಲ್ಲಿರುವವನಿಗಿಂತ ನಮ್ಮ ಒಳಗಡೆ ಇರುವ ಆತನು ಹೆಚ್ಚಿನವನೆಂಬುದಾಗಿ. ಹಲ್ಲೆಲೂಯಾ. ನಮ್ಮಲ್ಲಿ ಹೆಚ್ಚಿನವನಿರುವಾಗ, ನಮ್ಮಲ್ಲಿ ದೊಡ್ಡವನಿರುವಾಗ ನಾವು ಭಯಪಡುವಂಥ ಅವಶ್ಯಕತೆ ಇಲ್ಲ. ನೋಡ್ರಿ, ದಾವಿದನು ಕೂಡ ಚಿಕ್ಕವನಾಗಿದ್ದ, ದಾವಿದನು ಕೂಡ ಏನಾಗಿದ್ದ? ಚಿಕ್ಕವನಾಗಿದ್ದ. ಅವನ ಮುಂದಗಡೆ ಇರುವಂತ ಗೋಲ್ಯಾತನ ಏನಾಗಿದ್ದ? ದೊಡ್ಡವನಾಗಿದ್ದ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೋಡ್ರಿ, ಆ ಥರ ದೊಡ್ಡ ವ್ಯಕ್ತಿಯ ಮುಂದೆ, ಬಲಿಷ್ಠ ವ್ಯಕ್ತಿಯ ಮುಂದೆ ಒಬ್ಬ ಚಿಕ್ಕ ವ್ಯಕ್ತಿ ಹೋಗಿ ಹೋರಾಟ ಮಾಡಿ ಗೆಲ್ತಾನೆ. ಯಾಕೆ? ಲೋಕದಲ್ಲಿರುವವನಿಗಿಂತ ಅವನಲ್ಲಿರುವ ಆತನ ದೊಡ್ಡವನೆಂಬುದಾಗಿ. ಹಲ್ಲೆಲೂಯಾ. ಹಲ್ಲೆಲೂಯಾ. ಈ ದಿನ ನಾವು ಕೂಡ ಯಾವುದೇ ಕಾರಣಕ್ಕೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ಈ ವಾಕ್ಯವನ್ನು ನಾವು ಯಾವತ್ತೂ ಕೂಡ ಧ್ಯಾನ ಮಾಡುವಂಥವರಾಗಿರಬೇಕು. ನಮ್ಮ ಆತ್ಮಿಕ ತಂದೆ ಹೇಳ್ತಿರ್ತಾರೆ ಅವಾಗವಾಗ, ಏನಂತಂದರೆ ಈ ವಾಕ್ಯವನ್ನು ನಾವು ಪದೇ ಪದೇ ಹೇಳೋದ್ರಿಂದ ಆ ಆತ್ಮ ನಮ್ಮಲ್ಲಿ ಆಕ್ಟಿವೇಟ್ ಆಗ್ತಿರ್ತಾನಂತೆ. ಆ ಪರಿಶುದ್ಧಾತ್ಮ ನಮ್ಮಲ್ಲಿ ಆಕ್ಟಿವ್ ಆಗೋದ್ರಿಂದ ಏನಾಗ್ತದೆ, ನಾವು ಯಾವುದಕ್ಕೂ ಭಯಪಡೋದಿಲ್ಲ, ಯಾವುದೇ ವಿಷಯದಲ್ಲಿ ನಾವು ಚಿಂತೆ ಮಾಡೋದಿಲ್ಲ, ನಮಗೆ ಎದುರಾಗಿ ಬರುವಂಥ ಯಾವುದೇ ಶೋಧನೆ ವಿಷಯದಲ್ಲಿ ಕೂಡ ನಾವೇನಾಗಲ್ಲ, ಚಿಂತೆ ಮಾಡೋದಿಲ್ಲ ಎಂಬುದಾಗಿ. ಯಾಕಂದರೆ ಈ ಲೋಕದಲ್ಲಿರುವವರಿಗಿಂತ ನಮ್ಮಲ್ಲಿರುವ ಆತನು ದೊಡ್ಡವನೆಂಬುದಾಗಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹೋದ್ರಿ ಫಿಲಿಪ್ಪಿ 4:6. ಅನೇಕರು ಈ ದಿನ ಚಿಂತೆಯಲ್ಲಿ ಏನಾದರೂ ಸಮಸ್ಯೆಗಳು ಎದುರು ಬಂದಾಗ ಏನು ಮಾಡ್ತಾರೆ ಹೇಳ್ರಿ? ಚಿಂತೆಯಲ್ಲೇ ಬಿದ್ದೋಗಿರ್ತಾರೆ. ಚಿಂತೆ ಮಾಡೋಕ್ಕಂತಲೇ ಒಂದು ಬ್ಯಾಚ್ ಇರುತ್ತೆ, ಚಿಂತೆ ಮಾಡೋಕ್ಕಂತಲೇ ಒಂದು ಬ್ಯಾಚ್ ಇರುತ್ತೆ. ಅದು ಮನೇಲಾಗಿರ್ಬೋದು, ಸ್ನೇಹಿತರಲ್ಲಾಗಿರ್ಬೋದು, ಬೇರೆ ಬೇರೆ ವಿಷಯದಲ್ಲಿ ಎಲ್ಲೆಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರು ಯಾರೋ ಒಬ್ಬರು ಇರ್ತಾರೆ. ಚಿಂತೆ ಮಾಡೋದೇ ಅವರ ಒಂದು ಕೆಲಸ ಆಗಿರ್ತದೆ. ಹಲ್ಲೆಲೂಯಾ. ಯಾಕೆಂದರೆ ದೇವರ ವಾಕ್ಯ ಹೇಳ್ತದೆ, ಚಿಂತೆ ಮಾಡಬೇಡ್ರಂತೇಳಿ. ಚಿಂತೆ ಮಾಡೋದು ನಮ್ಮ ದೇವರ ಮಕ್ಕಳಿಗೆ ಅದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ಚಿಂತೆ ಮಾಡಿ ನಾವು ಬಹಳ ಒದ್ದು ಬೆಳೆಯೋದಕ್ಕಾಗಲ್ಲ, ನಾವು ಮೊಳಗೆ ಗಿಡ್ಡಾಗೋದಕ್ಕಾಗಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹಾಗಾಗಿ ಇಲ್ಲೇನಾಗ್ತದೆ, ಮೊದಲನೇದಾಗಿ ಶಿಷ್ಯರು ದೋಣಿಯನ್ನ ಒಂದು ನೀರು ತುಂಬಿದಾಗ ಅವ್ರೇನ್ ಮಾಡಿದ್ರಂತೆ? ಚಿಂತೆಯಲ್ಲಿ ಬಿದ್ದೋದ್ರಂತೆ. ಏನಾದರೂ ಚಿಂತೆಯಲ್ಲಿ ಬಿದ್ದೋದ್ರು ಅವರು ಭಯಪಟ್ಟರೆ ಎಂಬುದಾಗಿ ನೋಡ್ತೇವೆ. ಎರಡನೇದಾಗಿ ನೋಡುವಾಗ ಇಲ್ಲಿ ದೇವರು ತಿಳಿಸಿದಂಥ ವಿಷಯ ಎಂಬುದಾಗಿ ನೋಡುವಾಗ, ನಾವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ದೇವರು ನಮ್ಮೊದಿಗಿದ್ದಾನೆ. ದೇವರು ನಮ್ಮ ಪಕ್ಷದಲ್ಲಿರುವಾಗ ನಮ್ಮನ್ನು ಎದುರಿಸಲು ಯಾರಿಂದ ಕೂಡ ಶಕ್ತಿ ಇಲ್ಲ. ಹಲ್ಲೆಲೂಯಾ, ಹಲ್ಲೆಲೂಯಾ. ರೈಟ್, ಹೋದ್ರಮ್ಮದು. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತೆ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸಿರಿ. ನೋಡ್ರಿ, ನಿಮಗೆ ಏನ್ ಬೇಕನ್ನೋದು ಆತನ ಗೊತ್ತಿದೆ, ನಿಮಗೆ ಏನ್ ಅವಶ್ಯಕತೆ ಇದೆ ಅನ್ನೋದು ಆತನ ಗೊತ್ತಿದೆ. ಹಾಗಾಗಿ ನೀವೇನ್ ಮಾಡ್ಬೇಕಂತೆ, ನೀವು ಇನ್ನೊಬ್ಬರ ಹತ್ರ ಹೋಗಿ ನಿಮ್ಮ ಚಿಂತೆ ಭಾರವನ್ನು ಹಂಚಿಕೊಳ್ಳೋದಲ್ಲ. ನೀವು ಒಬ್ಬರ ಹತ್ರ ಹೇಳ್ಕೊಂಡಾಗ ಏನಾಗ್ತದೆ ಹೇಳ್ರಿ, ಒಬ್ಬರ ಹತ್ರ ಹೋಗಿ ನಿಮ್ಮ ಕುಟುಂಬದ ಸಮಸ್ಯೆನ ಹೇಳ್ಕೊಂಡಾಗ ಅವನು ಹೋಗಿ ಇನ್ನು 4 ಜನರಿಗೆ ಹೋಗಿ ಹೇಳ್ತಾನೆ ಹೊರತು ಅವನು ಅದನ್ನು ಬಗೆಹರಿಸ್ಬೇಕಂತ ಪ್ರಯತ್ನ ಪಡಲ್ಲ. ಹಲ್ಲೆಲೂಯಾ. ನಿಮ್ಮ ಎಲ್ಲ ವಿಷಯಗಳಲ್ಲಿ ಕೂಡ ನೋಡ್ರಿ, ಇಲ್ಲಿ ದೇವ್ರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಫಿಲಿಪ್ಪಿಯಲ್ಲಿ ದೇವ್ರು ಹೇಳ್ತಾನೆ, ಯಾವ ಸಂಬಂಧವಾಗಿಯೂ ಎಲ್ಲ ವಿಷಯದಲ್ಲಿ ಕೂಡ ಯಾವ ಸಂಬಂಧವಾಗಿಯೂ ಕೂಡ ಚಿಂತೆ ಮಾಡಬೇಡ್ರಿ ಅಂತ ಹೇಳ್ತಿದ್ದಾನೆ. ಚಿಂತೆ ಅನ್ನೋದು ಮನುಷ್ಯನಿಗೆ ದೊಡ್ಡ ರೋಗ. ನಾನು ಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ,
ಚಿಂತೆ ಅನ್ನೋದು ಮನುಷ್ಯನಿಗೆ ಒಂದು ದೊಡ್ಡ ಪಾಪ ಅದು ಹೇಳ್ಬೇಕಂತಂದ್ರೆ. ಏನೇನೋ ವ್ಯಭಿಚಾರ ಮಾಡಿದ್ರೆ ಅಥವಾ ಪಾಪ ಮಾಡಿದ್ರೆ, ಕುಡಿದ್ರೆ ಅಥವಾ ಏನೋ ಒಂದು ಕೆಟ್ಟ ಸಾಹಸ ಮಾಡಿದ್ರೆ ಅದು ಪಾಪ ಅಲ್ಲ. ನೀವು ಚಿಂತೆ ಮಾಡೋದೇ ಒಂದು ದೊಡ್ಡ ಪಾಪ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ನೀವು ಚಿಂತೆ ಮಾಡಿದಾಗ ಏನಾಗ್ತದೆ ಹೇಳ್ರಿ, ನೀವು ಚಿಂತೆಯಲ್ಲಿ ಬಿದ್ದೋದಾಗ ನಿಮಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತದೆ, ದೇವರಿಗೆ ವಿರೋಧ ಮಾಡೋಕೆ ಪ್ರಾರಂಭ ಮಾಡ್ತೀರಿ. ಚಿಂತೆಗಳು ನಿಮಗೆ ಹೆಚ್ಚಾದಾಗ, ಚಿಂತೆ ನಿಮ್ಮಲ್ಲಿ ಹೆಚ್ಚಾದಾಗ ಏನ್ ಮಾಡ್ತೀರಿ, ನೀವು ದೇವರಿಗೆ ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀರಿ, ನಿಮ್ಮಲ್ಲಿ ನಂಬಿಕೆ ಬಿದ್ದೋಗ್ತದೆ ಯಾವಾಗ ನೀವು ಚಿಂತೆಯಲ್ಲಿ ಬಿದ್ದೋಗ್ತಿರೋ. ಹಾಗಾಗಿ ದೇವರು ಹೇಳ್ತಿರುವಂತ ಮಾತು, ನಿಮಗೆ ಏನ್ ಗೊತ್ತೋ ಆತನಿಗೆ ಎಲ್ಲ ಗೊತ್ತಿದೆ. ನೀವು ಆಲೋಚನೆ ಮಾಡುವುದಕ್ಕಿಂತಲೂ, ನೀವು ಬೇಡುವುದಕ್ಕಿಂತಲೂ ಅತ್ಯಧಿಕವಾಗಿ ಕೊಡುವ ಆತನಾಗಿದ್ದಾನೆ. ಹಾಗಾಗಿ ನಾವು ದೇವರ ಸಮ್ಮುಖದಲ್ಲಿ ಹೆಚ್ಚಾಗಿ ಕಾಲ ಕಳೆಯುವುದರಿಂದ, ಮತ್ತೆ ನಾವು ದೇವರನ್ನ ಆತುಕೊಂಡಿರುವುದರಿಂದ, ದೇವರು ನಮ್ಮೊಂದಿಗೆ ಇರುವುದರಿಂದ, ದೇವರು ನಮ್ಮೊಳಗಡೆ ಇರುವುದರಿಂದ ನಾವು ಯಾವುದೇ ಕಾರಣಕ್ಕೂ ಭಯ ಪಡಬಾರದು, ನಾವು ಚಿಂತೆ ಮಾಡಬಾರದು ಎಂಬುದಾಗಿ ದೇವರು ತಿಳಿಸ್ತಾ ಇದ್ದಾರೆ. ಅಲ್ಲೆಲುಯ್ಯಾ. ಯಾವ ವಿಷಯದಲ್ಲೂ ಕೂಡ ಚಿಂತೆ ಪಡಬಾರ್ದು ಅಂತ ದೇವರ ವಾಕ್ಯ ಹೇಳ್ತದೆ. ಸರ್ವ ವಿಷಯದಲ್ಲಿ ಕೂಡ ನೀವೇನು ಮಾಡ್ಬಿಡುತ್ತೆ, ಯಾವುದೇ ವಿಷಯದಲ್ಲಾಗಿರ್ಬೋದು, ಯಾವುದೇ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ಕೂಡ ಏನ್ ಮಾಡ್ಬೇಕಂತ, ನೀವು ದೇವರ ಮುಂದೆ ಕೃತಜ್ಞತೆ ಸ್ತುತಿ ಮಾಡುತ್ತಾ ಪ್ರಾರ್ಥನೆ ವಿಜ್ಞಾಪನೆ ಮಾಡುವಂತವರಾಗಿರ್ಬೇಕಂತೆ. ಈ ದಿನ ಮೊದಲುಗೊಂಡು ನಿಮ್ಮ ಸಮಸ್ಯೆಯನ್ನ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋದನ್ನ ಬಿಟ್ಬಿಡ್ರಿ. ನಿಮ್ಮ ಸಮಸ್ಯೆಗಳನ್ನ ನೀವು ಅವ್ರ ಕಡೆಯಿಂದ ಏನಾದರೂ ಆಧರಣೆ ಮಾತು ಬರುತ್ತೇನೋ, ನಿಮಗೇನಾದ್ರೂ ಅವ್ರು ಏನಾದ್ರು ಬಲಪಡಿಸ್ತಾರೇನೋ ಅನಂತ ವಿಷಯದಲ್ಲಿ ನೀವೇನಾದರೂ ಅವ್ರ ಮೇಲೆ ನಂಬಿಕೆ ಇಟ್ಟು ನೀವೇನಾದರೂ ನಿಮ್ಮ ಸಮಸ್ಯೆಗಳನ್ನು ಅವ್ರ ಮುಂದೆ ಹೇಳ್ಕೊಂಡಾಗ, ನಿಮ್ಮ ಜೀವಿತದ ಒಂದು ರಹಸ್ಯಗಳನ್ನು ಅವ್ರ ಮುಂದೆ ಹೇಳ್ಕೊಂಡಾಗ ಅವ್ರೇನು ಮಾಡ್ತಾರಂತೆ, ಅದನ್ನು ಗೇಲಿ ಮಾಡ್ತಾರೆ. ಒಬ್ಬರಿಂದ ಒಬ್ರು ಹಂಗೇ ಸುತ್ತಾಕೊಂಡು ರೌಂಡಾಗಿ ಮತ್ತೆ ಏನಪ್ಪ ಹಿಂಗಾಯ್ತಂತ ನಿನ್ನ ಮನೆಯಲ್ಲಿ ನಿಜಾನಾ ಅಂತ ಕೇಳ್ತಾರೆ. ಅಲ್ಲೆಲುಯ್ಯಾ. ನೀವೆಲ್ಲಿಂದ ಪ್ರಾರಂಭ ಮಾಡ್ತಿರೋ ನಿಮ್ಮಿಂದ ಪ್ರಾರಂಭ ಆಗಿರುವಂಥದ್ದು ಮತ್ತೆ ನಿಮ್ಮ ಕಡೆನೇ ಅದು ಬರ್ತದೆ, ಅದು ಇಲ್ಲೇ ಸರ್ಕ್ಯುಲೇಟ್ ಆಗ್ತಾ ಇರ್ತದೆ. ಆದರೆ ದೇವರು ಹೇಳ್ತಾರಂಥ ವಿಷಯನು ಯಾವ ವಿಷಯದಲ್ಲೂ ಕೂಡ ಚಿಂತೆ ಮಾಡಬೇಡ್ರಿ. ದೇವರು ನಿಮ್ಮ ಮುಂದಿಗಿದ್ದಾನೆ. ಚಿಕ್ಕ ಹಿಂಡೆ ಹೆದರಬೇಡ ಅಂತದಾನೆ. ಇವತ್ತು ನಾವು ಚಿಕ್ಕವರಾಗಿದ್ದೀವಿ, ನಾವು ಹೆದರಬೇಡ ಅಂತ ದೇವರು ಹೇಳ್ತಿದ್ದಾನೆ. ಅಲ್ಲೆಲುಯ್ಯಾ. ನಾವು ಯಾವುದೇ ವಿಷಯದಲ್ಲೂ ಕೂಡ ಹೆದರಬಾರ್ದು, ನಾವು ಯಾವುದೇ ವಿಷಯದಲ್ಲೂ ಕೂಡ ಚಿಂತಿಸಬಾರದು ಎಂಬುದಾಗಿ ದೇವರು ಹೇಳ್ತಿದ್ದಾನೆ. ಯಾಕೆಂದ್ರೆ ಈ ಲೋಕದಲ್ಲಿರುವವನಿಗಿಂತ ನಮ್ಮಲ್ಲಿರುವ ಆತನ ದೊಡ್ಡವನೆಂಬುದಾಗಿ. ಅಲ್ಲೆಲುಯ್ಯಾ, ಅಲ್ಲೆಲುಯ್ಯಾ. ಎಲ್ಲಿವರೆಗೂ ನಾವು ಇದನ್ನು ಅರಿತುಕೊಳ್ಳುವುದಿಲ್ಲವೋ ನಾವು ಚಿಂತೆಯಲ್ಲಿ ಬಿದ್ದಿರುವಂತವರಾಗಿರ್ತೇವೆ, ನಾವು ಕಷ್ಟದಲ್ಲಿ ಬಿದ್ದಿರುವಂತವರಾಗಿರ್ತೇವೆ, ನಮಗೆ ಎದುರಾಗುವಂತಹ ಸಣ್ಣ ಸಮಸ್ಯೆಯನ್ನು ಕೂಡ ನಾವು ದೊಡ್ಡದಾಗಿ ನೋಡುವಂತವರಾಗಿರ್ತೇವೆ. ಅಲ್ಲೆಲುಯ್ಯಾ. ನಾವು ಯಾವಾಗ ನಮಗೆ ಎದುರಾಗಿ ಬರುವಂತ ದೇವರನ್ನ ನಂಬಿದ ಮೇಲೂ ಕೂಡ ನಾವು ದೇವರನ್ನ ರಕ್ಷಣೆ ಮಾರ್ಗದಲ್ಲಿ ಬಂದು ಕೂಡ ನಾವು ಮತ್ತೆ ನಮಗೆ ಎದುರಾಗಿ ಬರುವಂತ ಸಮಸ್ಯೆ ನಾವು ಎದುರಾಗಿ ದೊಡ್ಡದಾಗಿ ನೋಡಿದಾಗ ಅಲ್ಲಿ ನಮ್ಮೊಳಗಿರ ಇರುವಾತನಿಗೆ ನಾವು ಅವಮಾನ ಪಡಿಸಿದಾಗೆ. ಅಲ್ಲೆಲುಯ್ಯಾ. ಏನಾಗ್ತದೆ ಹೇಳ್ರಿ, ದೇವ್ರು ತಿಳಿಸಿದಂಥದ್ದು ಯಾವ ವಿಷಯದಲ್ಲೂ ಕೂಡ ನೀವು ಚಿಂತೆ ಮಾಡಬಾರದು. ಮತ್ತೇನು ಬರೆಸುವಾರ್ತೆ 6:31 ವಾಕ್ಯ. ಹೀಗಿರುವುದರಿಂದ ಏನು ಊಟ ಮಾಡಬೇಕು ನೋಡ್ರಿ, ಊಟದ ವಿಷಯದಲ್ಲಿ ಕೂಡ ಚಿಂತೆ ಮಾಡ್ಬೇಡ್ರಂತದನೆ. ಹಾಲೆಲುಯ್ಯಾ, ಹಾಲೆಲುಯ್ಯಾ. ಏನು ಊಟ ಮಾಡಬೇಕು, ಏನು ಕುಡಿಯಬೇಕು ನೋಡ್ರಿ, ಏನು ಕುಡಿಬೇಕು, ಏನು ಹೊತ್ತುಕೊಳ್ಳಬೇಕು, ಏನು ಹಚ್ಚಿಕೊಳ್ಳಬೇಕು ಎಂದು ಚಿಂತೆ ಮಾಡಬೇಡಿರಿ, ಎಂದು ಚಿಂತೆ ಮಾಡಬೇಡ್ರಿ. ಇವೆಲ್ಲವುಗಳಿಗಾಗಿ ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತವಕ ಪಡುತ್ತಾರೆ. ಹಾಲೆಲುಯ್ಯಾ. ಈ ಟ್ರಾನ್ಸ್ಲೇಷನ್ ತೆಲುಗು ಏನಿದೆ ಅಂದ್ರೆ ಅನ್ಯರಂತೆ, ಕನ್ನಡದಲ್ಲಿ ಅಜ್ಞಾನಿಗಳಂತಿದೆ, ಆದರೆ ತೆಲುಗುವಲ್ಲಿ ನೋಡುವಾಗ ಅನ್ಯರೆಂಬುದಾಗಿದೆ. ಅನ್ಯರು ಇದಕ್ಕಾಗಿ ಏನು ಮಾಡ್ತಾರಂತೆ, ತವಕ ಪಡ್ತಾರಂತೆ, ಚಿಂತೆ ಮಾಡ್ತಾರಂತೆ. ಇದನ್ನು ನಾವು ಏನು ಊಟ ಮಾಡಬೇಕು ಅಂದರೆ ಅಜ್ಞಾನಿಗಳಿಗೆ ಹೋಲಿಸಿದ್ರೆ ಬಿಡ್ರಿ ಅವರು, ಅಜ್ಞಾನಿಗಳೇ ಅವರೆಲ್ಲ. ನೋಡ್ರಿ, ಇಲ್ಲಿ ದೇವರ ವಾಕ್ಯ ತಿಳಿಸಿರೋಂಥದ್ದು ನಾವು ಏನನ್ನು ಊಟ ಮಾಡಬೇಕು ಮತ್ತು ಏನನ್ನು ಕುಡಿಯಬೇಕು, ಯಾವ ಬಟ್ಟೆ ಹಾಕ್ಕೊಳ್ಬೇಕಂತ ಕೂಡ ನಾವೇನು ಮಾಡಬಾರ್ದಂತೆ, ಚಿಂತೆ ಮಾಡಬಾರ್ದಂತೆ. ಹಾಲೆಲುಯ್ಯಾ. ಅವೆಲ್ಲದರ ವಿಷಯದಲ್ಲಿ ಯಾರು ಚಿಂತೆ ಮಾಡ್ತಾರಂತೆ, ಅಜ್ಞಾನಿಗಳು. ನಾವು ಜ್ಞಾನವುಳ್ಳವರಾಗಿದ್ದೇವೆ, ದೈವಿಕ ಜ್ಞಾನವನ್ನು ಪಡೆದುಕೊಂಡವರಂಥವರಾಗಿದ್ದೇವೆ, ಪರಿಶುದ್ಧಾತ್ಮನನ್ನು ಹೊಂದಿಕೊಂಡವಂಥವರಾಗಿದ್ದೇವೆ. ಹಾಗಾಗಿ ಯಾವ ವಿಷಯದಲ್ಲೂ ಕೂಡ ನಾವು ಚಿಂತೆ ಮಾಡಬಾರ್ದಂತ ದೇವರು ಇದನ್ನು ನಮ್ಗೆ ತಿಳಿಸ್ತಾನೆ. ಹಾಲೆಲುಯ್ಯಾ. ನಮಗೆ ಏನಿದ್ರೂ ಚಿಂತೆ, ಏನಿಲ್ಲ ಅಂದ್ರೂ ಕೂಡ ಚಿಂತೆನೆ. ನಮ್ಮ ಪಕ್ಕದಲ್ಲಿ ಹೆಂಡತಿ ಇದ್ರೂ ನಮಗೆ ಟೆನ್ಷನೇ, ಚಿಂತೆನೆ. ಹೆಂಡತಿ ಇಲ್ಲ ಅಂದ್ರೂ ಕೂಡ ಚಿಂತೆನೆ. ಹಾಲೆಲುಯ್ಯಾ. ಕೆಲವರಿಗೆ ಮಕ್ಕಳಿದ್ರೂ ಚಿಂತೆನೆ, ಕೆಲವರಿಗೆ ಮಕ್ಕಳು ಇಲ್ಲದೇ ಇದ್ರೂ ಕೂಡ ಚಿಂತೆನೆ, ಕೆಲವರಿಗೆ ಕೆಲಸ ಇದ್ರೂ ಚಿಂತೆನೆ, ಕೆಲಸ ಇಲ್ಲದೇ ಇದ್ರೂ ಕೂಡ ಚಿಂತೆನೆ. ಅಂದ್ರೆ ಚಿಂತೆ ಮಾಡೋದಕ್ಕೆ ಏನಾದರೂ ಒಂದು ಉದ್ದೇಶ ಬೇಕು, ಒಟ್ಟಲ್ಲಿ ಚಿಂತೆ ಮಾಡಬೇಕು. ಹಾಲೆಲುಯ್ಯಾ. ಒಟ್ಟಲ್ಲಿ ಏನ್ ಮಾಡ್ಬೇಕು ಹೇಳ್ರಿ, ಸಂಬಳ ಬಂದ್ರೂ ಚಿಂತೆ, ಸಂಬಳ ಬಂದಿಲ್ಲ ಅಂದ್ರೂ ಚಿಂತೆ, ಬಂದ್ರೆ ಅದಕ್ಕೆ ಖರ್ಚಾಗುತ್ತೆ ಓ ಟೆನ್ಷನ್, ಬಂದಿಲ್ಲ ಅಂದ್ರೆ ಯಾಕೋ ಬಂದೇ ಇಲ್ರಿ ಅಂತ. ಅಲ್ಲೆಲುಯ್ಯಾ. ಅಂದ್ರೆ
ಮನುಷ್ಯನ ಒಂದು ಬುದ್ಧಿ ಯಾವ ರೀತಿ ಇದೆ ಅಂತಂದ್ರೆ, ದೇವರ ವಾಕ್ಯ ಹೇಳ್ತದೆ ನಾವು ಅಜ್ಞಾನಿಗಳ ಹಾಗೆ ನಾವು ಇದನ್ನ ಏನ್ ತಿನ್ಬೇಕು, ಏನ್ ಕುಡಿಬೇಕು, ನಾವ್ ಏನನ್ನ ಬಟ್ಟೆ ಹಾಕೊಳ್ಬೇಕಂತ ಕೂಡ ನಾವು ಆಲೋಚನೆ ಮಾಡಬಾರ್ದಂತೆ, ಚಿಂತೆ ಮಾಡಬಾರ್ದಂತೆ ದೇವರ ವಾಕ್ಯ ಹೇಳ್ತದೆ. ನಾವು ಈ ರೀತಿಯಾಗಿ ಚಿಂತೆ ಮಾಡೋದ್ರಿಂದ ನಾವೇನ್ ಮಾಡ್ತಾ ಇದ್ದೇವೆ, ನಮ್ಮಲ್ಲಿರುವಂತಹ ನಂಬಿಕೆ ನಾವೇ ಕಳ್ಕೊಳ್ತಾ ಇದ್ದೇವೆ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಹೀಗೆ ನಮ್ಗೆ ಪಾಸ್ಟರ್ ಅವರು ಅವಾಗ ಕೇಳ್ತಿರ್ತಾರೆ, ಅವ್ರು ಯಾವಾಗಲೂ ಅವ್ರವ್ರು ಅಡುಗೆ ಮಾಡ್ಕೊಳ್ತಾರೆ, ಅಡುಗೆ ಮಾಡ್ತಿರ್ತಾರೆ, ಊಟ ಮಾಡ್ತಿರ್ತಾರೆ, ಎಲ್ಲ ಮಾಡ್ತಿರ್ತಾರೆ. ಅವ್ರು ಯಾವಾಗಾದ್ರೂ ಸ್ಪೆಷಲ್ ತಿನ್ಬೇಕು ಅನ್ಸಿದ್ರೆ ಏನ್ ಮಾಡ್ತಾರೆ, ಇವತ್ತು ಏನ್ ಮಾಡ್ಲಿ ಅಂತ ಕೇಳ್ತಾರೆ. ಅಲ್ಲೆಲುಯ್ಯ. ರೆಗ್ಯುಲರ್ ಆಗಿ ಅಡುಗೆ ಮಾಡೋರು ಅವ್ರೆ, ಊಟ ಮಾಡೋರು ಅವ್ರೆ, ಅವ್ರು ಏನ್ ಮಾಡ್ತಾರೆ ಅದನ್ನ ನಾವು ತಿಂತೀವಿ. ಆದ್ರೆ ಅವ್ರಿಗೆ ಯಾವಾಗ ಸ್ಪೆಷಲ್ ತಿನ್ಬೇಕು ಅನ್ಸ್ತದೋ, ಚಿಕನ್ ಮಟನ್ ಇದು ಸ್ಪೆಷಲ್ ತಿನ್ಬೇಕು ಅನ್ಸ್ತದೆ ನೋಡ್ರಿ, ಅವಾಗ ಡೈರೆಕ್ಟ್ ಆಗಿ ಹೇಳಲ್ಲ ಚಿಕನ್ ತಗೊಂಬನ್ರಿ, ಮಟನ್ ತಗೊಂಬನ್ರಿ ಅಂತ ಹೇಳಲ್ಲ. ಏನ್ ಕೇಳ್ತಾರೆ ಹೇಳ್ರಿ, ಏನ್ ಮಾಡ್ಲಿ ಗೊತ್ತ, ನಮ್ಮ ಬಾಯಿಂದ ಬರ್ಬೇಕಲ್ಲ, ನಮ್ಮ ಬಾಯಿಂದನ ಬರ್ಬೇಕು. ಅವಾಗ ನಾನು ಹೇಳ್ತೀನಿ ಆಲೂಗಡ್ಡೆ ಮಾಡ್ರಿ, ಅವಾಗ ನಾನು ಹೇಳೋದು ತೊಗರಿ ಬೆಳೆದಲ್ಲ ಅದನ್ನ ಮಾಡ್ರಿ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಅಂದ್ರೆ ಕೆಲವರು ಪ್ಲಾನ್ ಹೆಂಗಿರ್ತಂತಾರೆ, ಕೆಲವರು ಆಲೋಚನೆ ಹೆಂಗಿರ್ತಂತಂದ್ರೆ ನಿಮ್ಮ ಬಾಯಿಂದನೇ ಹೇಳಿಸ್ಬೇಕಂತ ಪ್ರಯತ್ನ ಪಡ್ತಿರ್ತಾರೆ. ಅವ್ರ ಆಸೆ ಒಳಗಡೆ ಇರುತ್ತೆ, ಡೈರೆಕ್ಟ್ ಆಗಿ ಹೇಳಕ್ಕಾಗಲ್ಲ. ದಿನ ಮಾಡ್ತಿರ್ತಾರೆ ಅಡಿಗೆ, ಹೆಣ್ಮಕ್ಳ ಕೆಲಸ ಏನು, ಅಡಿಗೆ ಮಾಡೋದು ಬಡಿಸೋದು. ಆದ್ರೆ ಗಂಡಸರಿಗೆ ಒಂದಿನ ಕುತ್ಕೊಂಡು ಪ್ರಶಾಂತವಾಗಿ ಕುತ್ಕೊಂಡು ಏನ್ ಮಾಡ್ಲಿ ಇವತ್ತಂತ ಕೇಳಿದಾಗ ಅಲ್ಲಿ ನೀವು ಅರ್ಥ ಮಾಡ್ಕೊಂಡ್ಬಿಡ್ರಿ, ಇವತ್ತೇನೋ ಸ್ಪೆಷಲ್ ಬೇಕು. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಹಾಗಾಗಿ ಇದೊಂದು ಕೀ ಇದು. ಅಲ್ಲೆಲುಯ್ಯ. ಅದಕ್ಕೆ ನಾವು ಯಾವ ವಿಷಯದಲ್ಲೂ ಕೂಡ ನಾವೇನು ಮಾಡ್ಬಾರ್ದಂತೆ, ಚಿಂತೆ ಮಾಡಬಾರ್ದಂತೆ. ನಾನು ಊಟ ಇದ್ರೂ ಚಿಂತೆ ಮಾಡಲ್ಲ, ಊಟ ಇಲ್ಲ ಅಂದ್ರೂ ಕೂಡ ಚಿಂತೆ ಮಾಡಲ್ಲ. ನಾನು ಚಿಕ್ಕ ವಯಸ್ಸಿದ್ರು ಕೂಡ ನಾನು ಊಟ ಹೆಚ್ಚಾಗಿ ಬಯಸ್ದವನಲ್ಲ. ನಾನು ಲೋಕದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬೆಳಿಗ್ಗೆ 6 ಗಂಟೆ ನನ್ನ ಮನೆ ಬಿಟ್ಟರೆ ಫಾರ್ಮಸಿಲಿ ಹೋದಾಗ 20 ಸರಿ ಟೀನೇ ಕುಡಿತಿದ್ದೆ, ಬರೀ ಟೀ ಕುಡಿದೆ ಜೀವನ ನಡೆಸ್ತಿದ್ದ. 3 ಗಂಟೆ 4 ಗಂಟೆ ಊಟ ಮಾಡ್ಬೇಕಾದ್ರೆ ನಾನು ಲೋಕದಲ್ಲಿರುವಾಗ್ಲೇ ಇಷ್ಟೊಂದು ಉಪವಾಸ, ಇಷ್ಟೊಂದು ಯಥಾರ್ಥತೆ, ಇಷ್ಟೊಂದು ನಂಬಿಕೆಯಿಂದ ಕೆಲಸ ಮಾಡ್ತಿದ್ದೆ ಮಗನೇ. ನಿನ್ನ ನಂಬಿಕೆ, ನಿನ್ನ ಯಥಾರ್ಥತೆ, ನಿನ್ನೊಂದು ಉಪವಾಸ ಇಲ್ಲಿ ಕಲಿಯೋಳು ಬೇಡ, ಇದು ವ್ಯರ್ಥ ಆಗ್ತದೆ. ಇದು ನಿನ್ನ ಉಪವಾಸ ಪ್ರಾರ್ಥನೆ ಏನಿದ್ರು ಕೂಡ ನನ್ನಲ್ಲಿ ನಡಿಬೇಕಂತ ದೇವ್ರು ಇಲ್ಲಿ ಕರ್ಕೊಂಡ್ ಬಂದಿದ್ದಾನೆ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಹಾಗಾಗಿ ಇಲ್ಲಿ ಯಾವುದರ ವಿಷಯದಲ್ಲಿ ಕೂಡ ನಾವು ಚಿಂತೆ ಮಾಡಬಾರ್ದಂತೆ. ಯಾರು ಚಿಂತೆ ಮಾಡ್ತಾರೆ ಹೇಳ್ರಿ, ಯಾರು ಚಿಂತೆ ಮಾಡ್ತಾರೆ, ಏನು ಊಟ ಮಾಡಬೇಕು, ಏನು ಕುಡಿಬೇಕು, ಯಾವ ಬಟ್ಟೆ ಹಾಕ್ಕೊಳ್ಬೇಕಂತ ಯಾರು ಚಿಂತೆ ಮಾಡ್ತಾರೆ ಹೇಳ್ರಿ? ಅಜ್ಞಾನಿಗಳು. ಅಂದ್ರೆ ದೇವರ ವಾಕ್ಯ ಅರಿಯದೇ ಇರುವವರು, ದೇವರನ್ನ ಅರಿದೇ ಇರುವವರು ಏನ್ ಮಾಡ್ತಾರಂತೆ, ಈ ರೀತಿಯಾಗಿ ಆಲೋಚನೆ ಮಾಡ್ತಾರಂತೆ. ಚಿಂತೆ ಮಾಡಕ್ಕೆ ಏನಾದರೂ ಒಂದು ಉದ್ದೇಶ ಬೇಕು ಅವ್ರಿಗೆ. ನಮ್ಮಲ್ಲಿ ಕೂಡ ಕೆಲವು ಜನ ಇದ್ದಾರೆ ಬರೀ ಚಿಂತೆ ಮಾಡ್ತಾನೆ ಇರ್ತಾರೆ. ಅವ್ರ ಮುಖದಲ್ಲಿ ಯಾವಾಗ ನೋಡಿದ್ರು ಕೂಡ ಅವ್ರ ಹೆಸರನ್ನ ತೆಗೆದು ಅವ್ರ ಹೆಸರು ಚಿಂತೆ ಅಂತ ನೆಗಿಬೇಕು. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಕೆಲವು ವ್ಯಕ್ತಿಗಳಿದ್ದಾರೆ, ನಾವು ನನ್ನ ಆಲೋಚನೆ, ನಾನು ಇಲ್ಲಿ ನಿಂತ್ಕೊಂಡು ಹೇಳ್ತಿರ್ತೀನಿ, ನಾನು ಯಾರಿಗೋ ಆಲೋಚನೆ ಮಾಡ್ಕೊಂಡು ಮೈಂಡಲ್ಲಿ ಯಾರದೋ ಉದಾಹರಣೆ ತಗೊಂಡು ಹೇಳ್ತಿರ್ತೀನಿ. ಆದರೆ ಆ ಒಂದು ಸಂದರ್ಭಕ್ಕೆ ತಕ್ಕ ಹಾಗೆ, ಆ ಒಂದು ವಿಷಯಕ್ಕೆ ತಕ್ಕ ಹಾಗೆ ನಮ್ಮಲ್ಲೇ ಕೆಲವರು ಇರ್ತಾರೆ. ಅವಾಗ ಏನಾಗ್ತದೆ, ಅವ್ರಿಗೆ ನೇರವಾಗಿ ಇದಾಗ್ತದೆ. ಅದು ನಾನು ಯಾರನ್ನೋ ಆಲೋಚನೆ ಮಾಡ್ಕೊಂಡು ಹೇಳ್ತಿದ್ದೀನಿ, ಏನಂತ ಅವ್ರ ಹೆಸರು ಏನಿಡಬೇಕು, ಚಿಂತೆ ಅಂತ ಇಡಬೇಕು, ಟೆನ್ಷನ್. ಅಲ್ಲೆಲುಯ್ಯ. ಆದರೆ ಇಲ್ಲಿ ನಾವು ಚಿಂತೆ ಮಾಡೋದಕ್ಕೆ ಏನಾದರೂ ಒಂದು ದಾರಿ ಹುಡುಕ್ತಾ ಇರ್ತೀವಿ. ಚಿಂತೆ ಮಾಡೋದಕ್ಕೆ, ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಏನೋ ಒಂದು ದಾರಿ ಹುಡುಕ್ತಾ ಇರ್ತೀವಿ. ಆದರೆ ದೇವ್ರ ವಾಕ್ಯ ಹೇಳ್ತದೆ ಊಟದ ವಿಷಯದಲ್ಲಿ, ನಾನು ಬೆಳಗ್ಗೆ ತಿಳಿಸಿದ್ದೀನಿ, ಕೆಲವ್ರು ತಿಳಿಸಿದ್ದೀನಿ ನಾನು, ಮನುಷ್ಯನಿಗೆ ಯಾವಾಗ ಕೋಪ ಬರ್ತಂದ್ರೆ ಮೂರು ಸಂದರ್ಭಗಳಲ್ಲಿ ಕೋಪ ಬರ್ತದೆ. ಮೊದಲನೇದಾಗಿ ಅವನಿಗೆ ಹಸಿವಾದಾಗ. ಅಲ್ಲೆಲುಯ್ಯ. ಮನುಷ್ಯನಿಗೆ ಯಾವಾಗ ಕೋಪ ಬರ್ತದೆ ಹೇಳ್ರಿ? ಮೊದಲನೇದಾಗಿ ಹಸಿವಾದಾಗ. ಬೆಳಗ್ಗೆ ಎದ್ದ ತಕ್ಷಣ ಅವನು ಬ್ರಷ್ ಮಾಡಿ ಕೂತಿರ್ತಾನೆ, ಪಡಸಲ್ಲಿ ಕೂತಿರ್ತಾನೆ, ಕುಂತು ಕುರ್ಚಿ ಮೇಲೆ ಕುಂತು ನೋಡ್ತಾ ಇರ್ತಾನೆ. ಒಂದ್ಸರಿ ಒಲೆ ನೋಡ್ತಾನೆ, ಒಂದ್ಸರಿ ಹೆಂಡತಿ ನೋಡ್ತಾನೆ, ಆಮೇಲೆ ತಾಯಿ ನೋಡ್ತಾನೆ. ಯಾರಾದ್ರೂ ಒಲೆ ಹತ್ರ ಹೋಗ್ತಾರೇನೋ, ಯಾರಾದ್ರೂ ಟೀ ಮಾಡ್ಕೊಂಬರ್ತಾರೇನೋ, ಯಾರಾದ್ರೂ ಅಡುಗೆ ಮಾಡ್ಕೊಂಬರ್ತಾರೇನೋ ಅಂತ ಏನ್ ಮಾಡ್ತಿರ್ತಾರಂತೆ, ನೋಡ್ತಾ. ಕೊನೆಗೆ ಕೋಪ ಬಂದು ಏನ್ ಮಾಡ್ತಾನೆ, ಯಾರ ಮೇಲೆ ಸಿಟ್ಟು ತೋರಿಸ್ತಾನೆ, ಪಾಪ ಗಾಡಿ ತಗೊಳ್ಳೋದು ಸಿದ್ಧ ಹೋಗಿ ಹೋಟೆಲ್ಗೆ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಎರಡನೇದಾಗಿ ಅವನಿಗೆ ನಿದ್ದೆ ಬಂದಾಗ. ಮನುಷ್ಯನ ಸ್ವಭಾವ ಏನು, ಅವನಿಗೆ ನಿದ್ದೆ ಕರೆಕ್ಟಾಗಿ ಆಗಿಲ್ಲ ಅಂತಂದಾಗ ಏನಾಗ್ತದೆ, ಅವನಿಗೆ ಯಾರಾದರೂ ಎಚ್ಚರ ಪಡಿಸಿದಾಗ ಅವನಿಗೆ ಕೋಪ ಬರ್ತದೆ. ಮೂರನೇದಾಗಿ ಅವನ ಆರ್ಥಿಕವಾಗಿ ಸಮಸ್ಯೆಯಲ್ಲಿರುವಾಗ, ಅಂದರೆ ಹಣಕಾಸಿನ ಸಮಸ್ಯೆಗಳು ಬಂದಾಗ, ದುಡ್ಡು ಇಲ್ಲದೇ ಇರುವಾಗ, ನೇರವಾಗಿ ಹೇಳ್ಬೇಕಂತಂದ್ರೆ ಮನುಷ್ಯನ ಹತ್ರ ದುಡ್ಡು ಇಲ್ಲದೇ ಇರುವಾಗ ಕೋಪ ಬರ್ತದೆ. ಈ ಮೂರು ಸಂದರ್ಭಗಳನ್ನು ಜ್ಞಾಪಕದಲ್ಲಿ ಇಟ್ಕೊಳ್ರಿ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಮೂರು ಸಂದರ್ಭಗಳಲ್ಲಿ ಮನುಷ್ಯನಿಗೆ ಕೋಪ ಬರ್ತದೆ. ಈ ಮೂರು ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ನೀವು ಅವರಿಗೆ ಟಚ್ ಮಾಡಬಾರ್ದು.
ಅಲ್ಲೆಲ್ಲೂಯ್ಯ ಮಲ್ಕೊಂಡಿದ್ರೆ ಮಲ್ಕೊಳ್ಳೆ ತಿನ್ನ ಎಡ್ಡಿ ಕೌದಿ ಹಚ್ಚಿಬಿಡ್ರಿ, ಟೆನ್ಷನ್ ಮಕ್ಕಳು ಬಿಡುತ್ತೆ. ಅಲ್ಲೆಲ್ಲೂಯ್ಯ ಅಂಥವ್ರಿಗೆ ಏನು ಮಾಡ್ಬೇಕು, ಬೆಳಿಗ್ಗೆ ಫಸ್ಟ್ ಎದ್ದ ತಕ್ಷಣ ನಾಷ್ಟ ಅಥವಾ ಟೀ ಅವ್ರ ಬಾಯಿ ಮುಚ್ಚಿಸ್ಕಂತ ಏನು ಮಾಡ್ಬೇಕು, ನೀವು ಟಕ್ಕದ ತಗೊಂಡು ಟೀ ಕೊಟ್ಬಿಡ್ಬೇಕು. ಅಲ್ಲೆಲ್ಲೂಯ್ಯ ಮೂರು ಸಂದರ್ಭಗಳಲ್ಲಿ ಅವನಿಗೆ ಕೋಪ ಬರ್ತದೆ. ಆದರೆ ಇಲ್ಲಿ ದೇವರು ಹೇಳ್ತದೇನೆ ಯಾವ ವಿಷಯದಲ್ಲಿ ಕೂಡ ನಾವು ಮಾಡ್ಬಾರ್ದಂತೆ, ಚಿಂತೆ ಮಾಡಬಾರ್ದಂತೆ. ಆ ಚಿಂತೆ ಮಾಡೋರು ಯಾರು, ಆ ಜ್ಞಾನಿಗಳು. ರೈಟ್, ಇನ್ನೊಂದು ವಾಕ್ಯ ದಾನ ಮಾಡ್ರಿ. ಮತ್ತೆ ಬರೆದ ಸುವಾರ್ತೆ 6:26. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ನೋಡಿರಿ. ಹಾ ನೋಡ್ರಿ, ಅವು ಬಿತ್ತುವುದು ಇಲ್ಲ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಕೊಳ್ಳುವುದು ಇಲ್ಲ, ಕಣಜಗಳಲ್ಲಿ ತುಂಬಿಕೊಳ್ಳುವುದು ಇಲ್ಲ. ಅದಾಗ್ಯೂ ಪರಲೋಕದಲ್ಲಿರುವ ನಿಮ್ಮ ತಂದೆಯು, ಪರಲೋಕದಲ್ಲಿರುವ ನಿಮ್ಮ ತಂದೆಯು, ನೋಡ್ರಿ ಪಕ್ಷಿಗಳ ತಂದೆ ಅಂತ ಹೇಳಿಲ್ಲ, ಅಲ್ಲೆಲ್ಲೂಯ ಪ್ರಾಣಿ ಪಕ್ಷಿಗಳ ತಂದೆ ಅಂತ ಹೇಳಿಲ್ಲ, ಪರಲೋಕದಲ್ಲಿರುವ ನಿಮ್ಮ ತಂದೆಯು ಅವುಗಳನ್ನು ಸಾಕಿ ಸಲಹುತ್ತಾನೆ. ನೋಡ್ರಿ ಪ್ರಾಣಿ ಪಕ್ಷಿಗಳನ್ನೇ ಏನ್ ಮಾಡ್ತಾನಂತೆ, ದೇವರು ಸಾಕಿ ಸಲಹುತ್ತಾ ಇದ್ದಾನಂತೆ. ಹಾ ಹೋದ್ರಿ, ಅವುಗಳಿಗಿಂತ ನೀವು ಹೆಚ್ಚಿನವರಲ್ಲವೋ. ನೋಡ್ರಿ ದೇವರು ಇಲ್ಲಿ ಹೇಳ್ತಿದ್ದಾನೆ, ಅವ್ರಿಗಿಂತ ನೀವು ಹೆಚ್ಚಿನವರಲ್ಲ. ಇಲ್ಲಿ ಇನ್ನೊಂದು ನಿಮ್ಗೆ ಸೀಕ್ರೆಟ್ ಹೇಳ್ತೀನಿ ನಾನು. ಈಗ ಎಲ್ಲರದ್ದು ಹೊಲ ಇದೆ, ಕೆಲವ್ರದ್ದು ಹೊಲಗಳಿದೆ. ಹೊಲಗಳಲ್ಲಿ ನೀವೇನು ಮಾಡ್ತೀರಿ, ರಾಶಿ ಅಂದರೆ ಒಂದು ಫಲ ನೆಡ್ತೀರಿ. ಫಲ ನೆಟ್ಟಾಗ ಅದು ಫಲ ಬರ್ತದೆ, ಸುಗ್ಗಿ ಕಾಲ ಬರ್ತದೆ. ಸುಗ್ಗಿ ಕಾಲ ಬಂದಾಗ ನೀವೇನು ಮಾಡ್ತೀರಿ, ಫಲ ಕೊಯ್ಯೋದಕ್ಕೆ ಹೋಗ್ತೀರಿ. ಆದರೆ ಅಲ್ಲಿ ನಿಮಗೆ ಗೊತ್ತಿಲ್ಲದರೆ ಮೊದಲು ತಿನ್ಬೇಕಂತ ನೀವು ಅನ್ಕೊಂಡಿರ್ತೀರಿ. ಮೊದಲು ನಾನೇ ತಿನ್ಬೋದೇನೋ ಅಥವಾ ನಾನೇ ತಿಂತೀನಿ ಅಂತ ನೀವು ಅನ್ಕೊಳ್ತಿರ್ಬೋದು. ಆದರೆ ನಿಮಗಿಂತ ಮುಂಚೆ ಒಬ್ಬ ವ್ಯಕ್ತಿ ತಿಂದಿರ್ತಾನೆ. ಅಲ್ಲೆಲ್ಲೂಯ ಯಾರು ಹೇಳ್ರಿ, ಪಕ್ಷಿ. ಅದಿನ್ನೂ ಅದು ಬೀಜನೇ ಬಿಡಲ್ಲ, ಇನ್ನೂ ಕಾಯಿನೇ ಬರಲ್ಲ, ಅವಲೆ ಬಂದು ಏನು ಮಾಡ್ತದೆ, ಅದು ಬೋಣಿ ಮಾಡಿಬಿಡ್ತದೆ. ಅಲ್ಲಿ ಫಸ್ಟ್ ತಿನ್ನೋದೇ ಅದೇ, ನಿಮ್ಮ ಬೆಳೆಯಲ್ಲಿ ಪ್ರಥಮ ಫಲ ತಿನ್ನೋದು ಅದೇ. ಅವ್ರನ್ನ ಯಾರು ಪೋಷಿಸ್ತಾರೆ ಹೇಳ್ರಿ, ದೇವರೇ ಪೋಷಿಸ್ತಾರದು. ನಿಮ್ಮ ಪ್ರಥಮ ಫಲದಲ್ಲಿ ನೀವು ತಿನ್ಬೇಕಂತ ನೀವು ಆಸೆ ಪಡ್ತೀರಿ. 100 ಎಕರೆ ಹೊಲ ಇದ್ದು ನೀವು ಹೋಗಿ ಅದರಲ್ಲಿ ಬಿತ್ತನೆ ಮಾಡಿ ಅದಕ್ಕೆ ನೀವು 6 ತಿಂಗಳು 1 ವರ್ಷ ಕಾಯ್ದು ನೀವೇನು ಮಾಡಬೇಕು, ಅದು ಬೆಳೆ ಬರೋ ತನಕ ವೇಟ್ ಮಾಡಿ ನೀವು ಅದು ತಗೊಂಡು ಬಂದು ಅದು ಅಡತಿ ಒಯ್ದು ಹಾಕಿ ಅದು ತಗೊಂಡ್ಬಂದು ಮತ್ತೆ ಅಡುಗೆ ಮಾಡಿ ನೀವು ತಿನ್ನಕ್ಕೆ ಎಷ್ಟು ದಿನ ಬೇಕು. ಅಲ್ಲೆಲ್ಲೂಯ ಬಿತ್ತಿ ನಿಡಿದು ಅದು ಒಲಿವೆ ಬರಲಿಕ್ಕೆ ಎಷ್ಟು ದಿನ ಬೇಕು, 1 ವರ್ಷನಕ್ಕೆ ಹೋಯ್ತದ. ಆದರೆ ಪಕ್ಷಿಗಳಿಗೆ ಹಂಗಲ್ಲ, ಅದು ಬೆಳೆ ಬಂದ ತಕ್ಷಣ ಬಂದು ಫಸ್ಟ್ ತಿನ್ಬಿಡ್ತದ ಅದು. ಅಲ್ಲೆಲ್ಲೂಯ ನೋಡ್ರಿ ಪಕ್ಷಿಗಳು ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ನೋಡ್ರಿ ಅಂತ ಹೇಳ್ತಿದ್ದಾನೆ. ಅವು ಯಾವುದೇ ತರಹದ ಯಾವುದೇ ತರ ಬಿತ್ತೋದಿಲ್ಲ, ಮತ್ತೆ ಅವು ಕೊಯ್ಯುವುದಿಲ್ಲ, ಅವು ಅವ್ರ ಹತ್ರ ಯಾವುದೇ ಚೀಲ ಇಲ್ಲ ತುಂಬಿಟ್ಕೊಳಕ. ಅಲ್ಲೆಲ್ಲೂಯ ಇದನ್ನ ನಮ್ಮಲ್ಲಿ ಎಲ್ಲಾ ಇದ್ರೂ ಕೂಡ ನಾವು ಕೊರಗ್ತಾ ಇರ್ತೀವಿ. ಇದನ್ನ ನಮ್ಮಲ್ಲಿ ಎಲ್ಲಾ ಇದ್ರೂ ಕೂಡ ನಾವು ಕೊರಗ್ತಾ ಇರ್ತೀವಿ. ನೋಡ್ರಿ ಪಕ್ಷಿಗಳನ್ನ ಹೋಲಿಸ್ಕೊಂಡ್ರೆ ನಾವು ಎಷ್ಟೋ ಮೇಲೆ ಎಂಬುದಾಗಿ ನೋಡ್ತೇವೆ. ದೇವರಿಗೆ ಮನುಷ್ಯರ ಮೇಲೆ ಇರುವಂತ ಒಂದು ಕಾಳಜಿ ಪ್ರಾಣಿ ಪಕ್ಷಿಗಳ ಮೇಲೆ ಇಲ್ಲ ಎಂಬುದಾಗಿ ನೋಡ್ತೇವೆ. ನಮಗೆ ದೇವರು ಮೊದಲು ಪ್ರಾಮುಖ್ಯತೆ ಕೊಡುವಂತವನಾಗಿರ್ತಾನೆ. ಅಲ್ಲೆಲ್ಲೂಯ ಪ್ರಾಣಿ ಪಕ್ಷಿಗಳನ್ನ ಹಕ್ಕಿಗಳನ್ನ ಪೋಷಿಸುವಂತ ದೇವರು ನಮ್ಮನ್ನು ಪೋಷಿಸದಿರ್ತಾನ. ಅಲ್ಲೆಲ್ಲೂಯ ಯಾವುದ್ರ ಬಗ್ಗೆ ಕೂಡ ಚಿಂತೆ ಮಾಡಬೇಡಂತ ದೇವರು ಹೇಳ್ತಾನೆ. ಆದರೆ ಇಲ್ಲಿ ನೋಡುವಾಗ ನಾವು ನಮ್ಮ ಹತ್ರ ಎಲ್ಲಾ ಇದ್ರೂ ಕೂಡ ನಾವು ಚಿಂತೆ ಮಾಡ್ತಾ ಇರ್ತೀವಿ. ನಾನು ಅವಾಗಲೇ ಹೇಳಿದೆ ನಿಮಗೆ, ನಮ್ಮ ಹತ್ರ ಗಾಡಿ ಇದ್ರೂ ಚಿಂತೆ, ಗಾಡಿ ಇಲ್ಲಾಂದ್ರೂ ಕೂಡ ಚಿಂತೆ. ಚಿಂತೆ ಪಡಕ್ಕೆ ನಾವು ಚಿಂತೆ ಮಾಡ್ಕೊಳಕ್ಕೆ ಏನಾದರೂ ಒಂದು ಉದ್ದೇಶ ಬೇಕು ನಮ್ಗೆ ಅಷ್ಟೇ. ಅಲ್ಲೆಲ್ಲೂಯ ಪ್ರತಿ ವಿಷಯದಲ್ಲೂ ಕೂಡ ದೇವರ ವಾಕ್ಯ ಯಾವ ರೀತಿಯಾಗಿದೆ ಅಂತಂದ್ರೆ ಆತನು ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ಆತನು ಮಾತನಾಡ್ತಾನೆ. ನಿನ್ನೆ ನಾನು ಇಲ್ಲಿ ಸರ್ವಿಸ್ ಮುಗಿಸ್ಕೊಂಡು ಹೋದ ತಕ್ಷಣ ಇಬ್ಬರು ವ್ಯಕ್ತಿಗಳು ನನಗೆ ಫೋನ್ ಮಾಡ್ತಾರೆ. ನಾನು ಇಲ್ಲಿಂದ ಸರ್ವಿಸ್ ಮುಗಿಸ್ಕೊಂಡು 8 ಗಂಟೆಗೆ ಹೋದ ತಕ್ಷಣ 9 ಗಂಟೆಗೆ ನನಗೆ ಇಬ್ಬರು ಫೋನ್ ಮಾಡ್ತಾರೆ. ಇಬ್ಬರು ಯೌವನಸ್ಥರೇ ಫೋನ್ ಹಚ್ತಾರೆ. ಫೋನ್ ಮಾಡಿ ಅವರು ಎಷ್ಟು, ಒಬ್ಬರು ಕಾರವಾರಿಂದ ಫೋನ್ ಮಾಡ್ತಾರೆ, ಕಾರವಾರ ಗೋವಾ ಬಾರ್ಡರ್ ಕಾರವಾರಿಂದ ಫೋನ್ ಮಾಡ್ತಾರೆ, ಇನ್ನೊಬ್ಬರು ಬೆಂಗಳೂರಿಂದ ಫೋನ್ ಮಾಡ್ತಾರೆ ಯೌವನಸ್ಥರು. ಅವರು ಕೆಲವು ಪ್ರಶ್ನೆಗಳನ್ನ ಇಟ್ಕೊಂಡು ನನಗೆ ಫೋನ್ ಮಾಡ್ತಾರೆ. ಕೆಲವು ಪ್ರಶ್ನೆಗಳನ್ನು ಇಟ್ಕೊಂಡು ಫೋನ್ ಮಾಡಿದಾಗ ಅಲ್ಲಿ ದೇವರಾತ್ಮನ ಯಾವ ರೀತಿ ಕಾರ್ಯ ಮಾಡ್ತಾನಂದ್ರೆ, ಅವರು ಏನು ಪ್ರಶ್ನೆ ಇಟ್ಕೊಂಡಿದ್ದಾರೋ, ಅವ್ರ ಪ್ರಶ್ನೆ ಏನು ಕೇಳಬೇಕು ಅನ್ಕೊಂಡಿದ್ದಾರೋ, ಅದಕ್ಕೆ ಉತ್ತರವನ್ನು ದೇವರು ನನಗೆ ಮುಂಚೆನೇ ತಿಳಿಸಿದ್ದಾನೆ. ಅಲ್ಲೆಲ್ಲೂಯ ಅವರಿಬ್ಬರತ್ರನೂ ಕೂಡ ಯಾರಾದರೂ ಸೇವಕರಿಗೆ ನೀವು ಫೋನ್ ಮಾಡಿ ನನಗೊಂದು ಪ್ರಶ್ನೆ ಇದೆ ಪಾಸ್ಟರ್ ಅಂತಂದರೆ ನಾನೊಂದು ಮೀಟಿಂಗ್ ಅದಿಲ್ಲಿಂದಪ್ಪ ಕಟ್ ಮಾಡು ಆಮೇಲೆ ಮಾಡ್ತೀನಿ ಅಂತಂತಾರೆ. ಆಮೇಲೆ ನಿಮ್ಗೆ ಲೈನ್ಗೆ ಸಿಗಲ್ಲ ಅವರು.
ಆದ್ರೆ ನಿನ್ನೆ ನಾ ಇಬ್ರು ಯೌವನಸ್ಥರನ್ನ ಯಾವ ರೀತಿ ಬಲಪಡಿಸಿದೀನಿ, ಯಾವ ರೀತಿಯಾಗಿ ಅವರು ಬಲ ಹೊಂದ್ಕೊಂಡ್ರು, ಮತ್ತೆ ಅವರು ನಮ್ಮ ವಿಡಿಯೋಗಳನ್ನ ನೋಡಿ ಯಾವ ರೀತಿಯಾಗಿ ಅವರು ಉತ್ತೇಜನೆ ಪಡ್ಕೊಳ್ತಿದ್ದಾರೆ, ಯಾವ ರೀತಿಯಾಗಿ ಅವರ ಆಸಕ್ತಿಯಲ್ಲಿ ಮತ್ತೆ ಹೆಚ್ಚಾಗಿ ಅಭಿವೃದ್ಧಿ ಕಾಣ್ತಿದ್ದಾರೆ ಅನ್ನೋದನ್ನ ನಾವು ನೋಡ್ತೀವಿ. ಅವ್ರನ್ನ 2 ಗಂಟೆಗಳ ಕಾಲ ನಾನು ಮಾಡ್ತೀನಿ, ಒಂದೊಂದು ಅವರೊಟ್ಟಿಗೆ ಮಾತಾಡಿ ಅವ್ರನ್ನ ಪ್ರತಿ ವಿಷಯದಲ್ಲೂ ಕೂಡ ನಾನು ಬಲಪಡಿಸಿ ಪ್ರತಿ ವಿಷಯಗಳನ್ನು ಕೂಡ ನಾನು ಮಾಡ್ತೀನಿ, ರಹಸ್ಯಗಳನ್ನು ತಿಳಿಸ್ಕೊಡ್ತೀನಿ. ಅಂದ್ರೆ ಇದು ನಾನಂತ ಹೇಳ್ತಿಲ್ಲ, ದೇವರಾತ್ಮ ನಮ್ಮಲ್ಲಿದ್ದು ಆತನ ಕಾರ್ಯ ಮಾಡ್ತಾನೆ, ದೇವರಾತ್ಮನು ನಮ್ಮಲ್ಲಿದ್ದು ಕಾರ್ಯ ಮಾಡ್ತಾನೆ. ಯಾಕಂದ್ರೆ ನಿನ್ನೆ ನಾನು ತಿಳಿಸಿರುವಂತ ವಿಷಯ ಏನಂತಂದ್ರೆ, ನಾವು ಕ್ರಿಸ್ತನೊಂದಿಗೆ ಶಿಲುಬೆ ಹಾಕಿಸಲ್ಪಟ್ಟವರಾಗಿದ್ದೇವೆ, ಇನ್ನು ಜೀವಿಸುವವರು ನಾವಲ್ಲ, ನಮ್ಮಲ್ಲಿ ಕ್ರಿಸ್ತನ ಜೀವಿಸುವಂತವನಾಗಿರ್ತಾನೆ. ಯಾಕಂದ್ರೆ ಕ್ರಿಸ್ತನ ದಾಸನಾಗುವುದಕ್ಕೂ ಅಪೋಸ್ತಲನಾಗಿ ಕರೆಯಲ್ಪಡುವುದಕ್ಕಾಗಿ ನಮ್ಮನ್ನು ದೇವರು ಮಾಡಿದನಂತೆ, ಕರೆದಿದ್ದನಂತೆ, ನೇಮಿಸಲ್ಪಟ್ಟಿದ್ದೇವೆ, ಅಪಾಯಿಂಟ್ ಮಾಡಲ್ಪಟ್ಟಿದ್ದೇವೆ, ಪ್ರತ್ಯೇಕಿಸಲ್ಪಟ್ಟಿದ್ದೇವೆ. ನಾವು ಯಾರ್ಯಾರು ಇಲ್ಲಿ ಬಂದು ಕೂತಿದ್ದೇವೋ ಅಪೋಸ್ತಲರ ಸಹವಾಸದಲ್ಲಿರುವಂತವರು ಪ್ರತಿಯೊಬ್ಬರು ಕೂಡ ಕ್ರಿಸ್ತನ ದಾಸರಾಗುವುದಕ್ಕೆ ಕರೆಯಲ್ಪಟ್ಟವರಾಗಿದ್ದೀರಿ. ನೀವಿರು ಕೂಡ ಯಾರು ಸಾಮಾನ್ಯರಲ್ಲ, ದೇವರು ನಿಮ್ಮನ್ನ ಒಂದು ದಿನ ಬಲಿಷ್ಠ ಜನವಾಗಿ ಮಾರ್ಪಡಿಸಲು ಹೋಗುವಂತವನಾಗಿದ್ದಾನೆ. ಚಿಕ್ಕ ಹಿಂಡೆ ಹೆದರಬೇಡ ಎಂಬುದಾಗಿ ಹೇಳ್ತಾರದು ಯಾರಿಗೋ ಅಲ್ಲ, ಅದು ನಮಗೇ ದೇವರು ಹೇಳ್ತಾರಂಥದ್ದು. ಹಲ್ಲೆಲೂಯಾ. ನಮ್ಮ ದೇವರಿಗೆ ನಾನು ಇವತ್ತು ಒಂದು ಸ್ಟೇಟಸ್ ಸಿಕ್ಕಿದೆ, ನಮಗೆ ದೊಡ್ಡ ಜನ ಬೇಕಾಗಿಲ್ಲ. ದೇವರು ಒಬ್ಬರ ಒಂದು ಉಜ್ಜೀವನ ತರಬೇಕಂತಂದ್ರೆ ದೊಡ್ಡ ಜನಾಂಗ ಬೇಕಾಗಿಲ್ಲ, 4 ಜನ ಇದ್ರೆ ಸಾಕು. ಯಾರ್ಯಾರು? ಶದ್ರಕ್, ಮೇಶಕ್, ಅಬೇದ್ನೆಗೋ, ದಾನಿಯೇಲ್. ಈ 4 ಜನ ಯೌವನಸ್ಥರು ಅಂತಂದ್ರೆ, ನಾವು ಈ ದಿನ ಯೌವನಸ್ಥರಾಗಿ ಎದ್ದು ನಿಂತ್ಕೊಂಡು ಬಿಟ್ರೆ ನಾವು ಒಂದು ಉಜ್ಜೀವನ ತರಬಹುದು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಲ್ಲೆಲೂಯಾ. ಯೌವನಸ್ಥರನ್ನ ದೇವರು ಬಲವಾಗಿ ಉಪಯೋಗಿಸ್ಕೊಳ್ತಾರೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ. ಯಾಕಂದ್ರೆ ಕಡೆ ದಿನಮಾನಗಳಲ್ಲಿ ಯೌವನಸ್ಥರು ಎಲ್ಲರೂ ಕೂಡ ಎದ್ದೇಳ್ತಾರೆ, ಯೌವನಸ್ಥರು ಪ್ರತಿಯೊಬ್ಬರು ಕೂಡ ಎದ್ದೇಳ್ತಾರೆ. ಅದರಲ್ಲದಲ್ಲಿ ನಾನು ಬಾಲಿಕೆ ಪ್ರಾಂತ್ಯದಲ್ಲಿ ನೋಡುವಾಗ ದೇವರು ನನ್ನನ್ನು ಎಂಥವ್ರು ಸಹವಾಸದಲ್ಲಿ ತಂದಿಕ್ಕಿದಾನಂದ್ರೆ, ಅವರೆಲ್ಲರೂ ಕೂಡ ಮುಂಚೆ ಆಕ್ಟಿವೇಟ್ ಆಗಿದ್ದವ್ರೆ, ಇವಾಗ ಸ್ವಲ್ಪ ಫ್ಯೂಸ್ ಹೋಗಿತ್ತು, ಮತ್ತೆ ಇವಾಗ ಆಕ್ಟಿವೇಟ್ ಆಗ್ತಿದೆ ಮತ್ತೆ ಇವಾಗ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅವರನ್ನ ಮತ್ತೆ ದೇವರು ಏನ್ ಮಾಡ್ತಿದ್ದಾನೆ? ಆಕ್ಟಿವೇಟ್ ಮಾಡ್ತಿದ್ದಾನೆ. ಯಾಕಂದ್ರೆ ಅವ್ರನ್ನ ದೇವರು ಬಲವಾಗಿ ಉಪಯೋಗಿಸ್ಕೊಳ್ಳಲು ಹೋಗ್ತಾ ಇದ್ದಾನೆ. ಯಾಕಂದ್ರೆ ದೇವರು ನಮ್ಮನ್ನ ಇಲ್ಲಿ ಕಳಿಸಿರುವಂತ ಉದ್ದೇಶ ಏನೆಂಬುದಾಗಿ ನೋಡುವಾಗ, ಅನೇಕ ಯೌವನಸ್ಥರನ್ನ ಈ ಸ್ಥಳದಲ್ಲಿ ಎಬ್ಬಿಸಬೇಕೆಂಬುದಾಗಿ ನಾನು ನಿಮ್ಗೆ ಹೇಳಿದ್ದೇನೆ. ನಿನ್ನೆ ನಾವು ಅನೇಕರಿಗೆ ಹುಚ್ಚರ ತರ ಕಾಣಿಸ್ತಿದೀವಿ ಅಂತ. ನಾವೇನ್ ಮಾಡ್ತಿದ್ದೀವಿ ಇಲ್ಲಿ ನಿಂತ್ಕೊಂಡು, ಅದು ಜನರಿಗೆ ಏನಾಗ್ತದೆ ಇಲ್ಲಿ, ಅದು ಹುಚ್ಚು ಮಾತಾಗಿದೆ. ಹುಚ್ಚರ ತರ ಮಾಡ್ತಿದ್ದಾರೆ. ಏನ್ ಮಾಡ್ತಿದಾರೆ ಅವರು? ಅದೇನಾದ್ರೂ ಸೇವೆ ಅಂತಾರ? ಅದೇನಾದ್ರೂ ಸಭೆ ಅಂತಾರ? 4 ಜನ ಇಟ್ಕೊಂಡು ಯಾರಾದ್ರೂ ಸೇವೆ ಮಾಡ್ತಾರ? ದೇವರು ಹೇಳುವಂತ ಮಾತು, ಎಲ್ಲಿ ಇಬ್ಬರಾಗಲಿ 3 ಆಗಲಿ ನನ್ನ ನಾಮದಲ್ಲಿ ಕೂಡಿರುತ್ತಾರೋ ಅವ್ರ ಮಧ್ಯೆ ನಾನಿದ್ದೇನೆ ಎಂಬುದಾಗಿ. ದೇವರು ದೊಡ್ಡ ಹಿಂಡನ್ನು ಬಯಸ್ತಲ್ಲ, ಚಿಕ್ಕ ಹಿಂಡನ್ನು ಬಯಸ್ತಾನೆ. ದೇವರು ಚಿಕ್ಕ ಕತ್ತೆ ಮರಿನ ಬಯಸ್ತಾನೆ, ಚಿಕ್ಕ ದೋಣಿಯನ್ನು ಬಯಸ್ತಾನೆ. ನಾವಿದನ್ನು ಚಿಕ್ಕವರಂತ ನಾವು ಯಾವುದೇ ಕಾರಣಕ್ಕೂ ನಾಚಿಕೆ ಪಡುವಂತ ಅವಶ್ಯಕತೆ ಇಲ್ಲ. ನಾನು ಹೆಮ್ಮೆ ಹೇಳ್ಕೊಳ್ತೀನಿ. ನನ್ನ ಹತ್ರ ನಾನು ಬೇರೆ ಬೇರೆ ಸಭೆಗಳಲ್ಲಿ ಯಾರಾದರೂ ಪಾಸ್ಟರ್ಗಳು ಫೋನ್ ಮಾಡಿದಾಗ ನಾನು ಹೇಳೋದೊಂದೇ, ನಮ್ಮದು ಒಂದು ವಿಡಿಯೋಗಳಲ್ಲಿ ನೋಡ್ತಾರಲ್ಲ ಕೆಲವರು ಫೋನ್ ಮಾಡ್ತಾರೆ, ಫೋನ್ ಮಾಡಿದಾಗ ನಾನು ಹೇಳೋದೊಂದೇ ಮಾತು ಹೇಳ್ತೀನಿ. ನನ್ನ ಹತ್ರ ಜನರನ್ನು ಫೋಕಸ್ ಮಾಡ್ತಲ್ಲ, ನಾನು ಆನ್ಲೈನ್ ಫೋಕಸ್ ಮಾಡ್ತಾ ಇದ್ದೀನಿ ಅಂತ. ಯಾಕೆಂದರೆ ನಮ್ಮ ವಿಷನ್ ಯಾವ ರೀತಿಯಾಗಿದೆ ಅಂತಂದರೆ, ನಮ್ಮ ಉದ್ದೇಶ ದೇವರು ಕೊಟ್ಟಿರೋಂಥ ನನಗೆ ದರ್ಶನ ಏನಂತಂದರೆ, ನಾನು ಲೋಕದ ಕಟ್ಟ ಕಡೆಯವರನ್ನು ಸುವಾರ್ಥೆ ಸಾರಬೇಕನ್ನಂಥದ್ದು. ಅದು ಸಾರೋದಕ್ಕೆ ನಮ್ಮ ಹತ್ರ ವೀಸಾ ಪಾಸ್ಪೋರ್ಟ್ ಇಲ್ದಿರ್ಬೋದು, ನಮ್ಮ ಹತ್ರ ದುಡ್ಡು ಇಲ್ದಿರ್ಬೋದು, ಆದರೆ ನಮ್ಮ ಹತ್ರ ಯೂಟ್ಯೂಬ್ ಇದೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮ್ಮ ಹತ್ರ ಇನ್ಸ್ಟಾಗ್ರಾಮ್ ಇದೆ, ನಮ್ಮ ಹತ್ರ ಫೇಸ್ಬುಕ್ ಇದೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ಲೋಕದ ಕಟ್ಟ ಕಡೆವರೆಗೂ ನಾವು ಸುವಾರ್ಥೆಯನ್ನು ಸಾರುವಂಥವ್ರಾಗಿರಬೇಕು. ಪ್ರತಿಯೊಂದು ಪ್ಲಾಟ್ಫಾರ್ಮನ್ನು ಕೂಡ ನಾವು ಉಪಯೋಗಿಸ್ಕೊಳ್ಳುವಂಥವ್ರಾಗಿರಬೇಕು. ಈ ದಿನ ಕೆಲವೊಂದು ಸ್ವಲ್ಪ ಅಭಿವೃದ್ಧಿ ಬಂದರೆ ಸಾಕು, ನಾವು ಈ ಪಟ್ಟಣಕ್ಕೆ ಮಾತ್ರ ಸೀಮಿತವಾಗಿರ್ತೀವಿ. ಕೆಲವು ಸೇವಕರ ವಿಷಯದಲ್ಲಿ ನೋಡುವಾಗ ಏನು ಮಾಡ್ತಾರೆ ಹೇಳ್ರಿ, ಒಂದು ಸಿಂಪತಿಯನ್ನು ಕ್ರಿಯೇಟ್ ಮಾಡಿಕೊಂಡು ಏನು ಮಾಡ್ತಾರೆ, ಅವರ ಒಂದು ಮನೆ ತುಂಬಿಸ್ಕೊಂಡು ಅವರು ಆ ಒಂದು ಗಲ್ಲಿಗೆ ಮಾತ್ರ ಅವರು ಸೀಮಿತವಾಗಿರ್ತಾರೆ. ಪಕ್ಕದ ಗಲ್ಲಿಗೆ ಹೋಗಿ ಕೇಳಿದ್ರೆ ಯಾರವರು ಅಂತ ಕೇಳ್ತಾರೆ. ಹಲ್ಲೆಲೂಯಾ. ಯಾರವರು ಅಂತ ಕೇಳ್ತಾರೆ. ಆ ರೀತಿಯಾಗಿರಬಾರ್ದು. ನಾವು ಅಪೋಸ್ತಲರಾಗಿ ಕರೆಯಲ್ಪಟ್ಟಿದ್ದೇವೆ. ನಮ್ಮ ಉದ್ದೇಶ ದೇವರು ನಮ್ಮ ಮೇಲೆ ಉದ್ದೇಶ ದೇವರದೇನ ಎಂಬುದನ್ನು ನೋಡುವಾಗ, ನಾವು ಲೋಕದ ಕಟ್ಟ ಕಡೆವರೆಗೂ ಹೋಗಿ ನಾವು ದೇವರ ಸುವಾರ್ತೆಯನ್ನು ಸಾರಿ ಅನೇಕರನ್ನ ಆತನ ಶಿಷ್ಯರನ್ನಾಗಿ ಮಾಡ್ಬೇಕಂತೆ. ಇದನ್ನು ನಾನು ಕೂಡ ಪ್ರಯಾಸ ಪಡ್ತಾ ಇರೋದು, ನನಗೆ ಶಿಷ್ಯರನ್ನಾಗಿ ಮಾಡ್ಕೋಬೇಕಂತಲ್ಲ, ನಾನು ಅನೇಕರನ್ನ ದೇವರ ಶಿಷ್ಯರನ್ನಾಗಿ ಮಾಡಿಸ್ಬೇಕಂತ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಹಲ್ಲೆಲೂಯಾ. ನೀವೆಲ್ಲರೂ ಕೂಡ ಯೇಸುಕ್ರಿಸ್ತನ ಶಿಷ್ಯರಾಗಿ ಎದ್ರೆ ಅಂತಂದ್ರೆ, ಇವತ್ತು ಇಲ್ಲಿದ್ದೀರಿ, ನಾನು ನಿಮ್ಮನ್ನ ಇಟ್ಕೊಂಡು ಸೇವ್ ಮಾಡ್ತಾ ಇದ್ದೀನಿ. ಆದ್ರೆ ನೀವು ಹಿಂದೆ, ನೀವು ನನ್ಗಿಂತ ಮುಂದೆ ಹೋದ್ರೆ ನೀವೊಂದು 100 ಜನರನ್ನ ಸಾಕುವಂತವರಾಗಿರ್ತೀರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಮಗೆ ಬಲಪಡಿಸುವಂತ ಮಾತುಗಳು ಬೇಕು. ನಾವು ಶಿಷ್ಯರನ್ನ ಎಬ್ಬಿಸಿದ್ರೆ, ಯಾಕಂದ್ರೆ ಬೆಳೆ ಬಹಳ ಇದೆ, ಕುಯ್ಯೋರು ತುಂಬಾ ಕಡಿಮೆ ಇದ್ದಾರೆ. ಯಾಕಂದ್ರೆ ಬೆಳೆ ಬೆಳೀತಾ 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 ಏನಾಗ್ತದೆ, ಕೊಯ್ಯೋರು ಕೂಡ ಏನಾಗ್ತದೆ, ಬೇಸರ ಆಗ್ತದೆ, ಹೆಂಗನ ಬೆಳ್ಕೊಳ್ಬಿಡು ಅಂತ. ಎಷ್ಟು ಹೇಳಿದ್ರು ಕೂಡ ಅಷ್ಟೇ, ಎಷ್ಟು ವಾಕ್ಯದಲ್ಲಿ ನಡೆಸಿದ್ರು ಕೂಡ ಅಷ್ಟೇ, ನೀವು ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಟ್ಟರೇನೆ ಕೆಲವೊಂದು ಮರ್ಮಗಳು, ಕೆಲವೊಂದು ವಿಷಯಗಳು ನಿಮಗೆ ಗೊತ್ತಾಗುವಂಥದ್ದಾಗಿರ್ತದೆ. ನಾನು ನಿಜವಾಗ್ಲೂ ಹೇಳ್ತೇನೆ, ನಾನು
ದೇವರ ಒಂದು ಕೃಪೆಯಿಂದ ನಮ್ಮ ಸಭೆಯನ್ನು ದೇವರು ಹೆಚ್ಚಾಗಿ ಅಭಿವೃದ್ಧಿ ಪಡಿಸಲು ಹೋಗ್ತಾ ಇದ್ದೇನೆ. ಇದು ಸುಮ್ಮನೆ ಅಲ್ಲಿ ಹೇಳ್ತಾರೆ ನಾನು, ದೇವರು ಅದಕ್ಕಾಗಿ ಸಿದ್ಧ ಮಾಡ್ತಿದ್ದೇನೆ. ನಮಗೆ ಕಾಣದೇ ಇರುವಂತಹ ಒಂದು ಆಶೀರ್ವಾದಗಳನ್ನು ದೇವರು ನಮಗೆ ಇಟ್ಟಿದ್ದಾನೆ ಖಂಡಿತವಾಗಿಯೂ. ಯಾಕಂದ್ರೆ ನಾವು ಆತನ ಹೆಸರು ನಿಮಿತ್ತವಾಗಿ, ನಾನು ಏನೇ ನಿಮ್ಗೆ ತಿಳಿಸಿದ್ದೀನಿ, ಆತನ ಹೆಸರು ನಿಮಿತ್ತವಾಗಿ, ನನ್ನ ಹೆಸರು ನಿಮಿತ್ತವಾಗಿ ಯಾರ್ಯಾರು ತನ್ನ ಮನೆಯಲ್ಲಾಗಲಿ, ತಂದೆ ತಾಯಿಯನಾಗಲಿ, ಅಣ್ಣ ತಮ್ಮಂದಿರನಾಗಲಿ, ಅಕ್ಕ ತಂಗಿಯರನಾಗಲಿ, ತಂದೆಯನಾಗಲಿ, ತಾಯಿಯನಾಗಲಿ, ಭೂಮಿಯನ್ನಾಗಲಿ ಬಿಟ್ಟು ಬಂದಿರೋರಿಗೆ ಏನಿದಂತೆ, ಅನೇಕ ಅನೇಕ ಫಲಗಳಿದಂತೆ. ಅಲ್ಲೆಲುಯ್ಯ. ಆತನು ಇಲ್ಲಿ ಫಲಗಳನ್ನು ಅನುಭವಿಸೋದಲ್ಲದೆ ಮತ್ತೆ ಆತನು ನಿತ್ಯ ಜೀವಕ್ಕೂ ಕೂಡ ಬಾಧ್ಯನಾಗುವಂತವನಾಗಿದ್ದಾನಂತೆ. ಅಲ್ಲೆಲುಯ್ಯ. ನಾವೆಲ್ಲರೂ ಕೂಡ ನಿತ್ಯ ಜೀವಕ್ಕೆ ಬಾಧ್ಯರಾಗಬೇಕು, ಅಪೋಸ್ತಲರಾಗಿ ನಾವು ನೇಮಿಸಲ್ಪಡಬೇಕು. ಇದನ್ನು ನೀವು ಅಪೋಸ್ತಲರ ಕೈ ಕೆಳಗಡೆ ಬಂದಿದ್ದಾರೆ ಅಂತಂದರೆ, ನೀವು ಅಪೋಸ್ತಲರಾಗಿ ಮಾರ್ಪಟ್ರೆ ನಿಮಗೆ ಒಂದು ಅಧಿಕಾರವನ್ನು ದೇವರು ಕೊಡ್ತಾನೆ. ಅನೇಕರ ಮೇಲೆ ನಿಮ್ಗೆ ಏನು ಮಾಡ್ತಾನೆ, ದೇವರು ಅಪೋಸ್ತಲರನ್ನಾಗಿ ನೇಮಿಸಿ ಅನೇಕರನಿಗೆ ಸುವಾರ್ತೆನ ಸಾರಿ ಅವರೆಲ್ಲರನ್ನು ಕೂಡ ಏನು ಮಾಡ್ಬೇಕಂತ, ನೀವು ಶಿಷ್ಯರನ್ನಾಗಿ ಮಾಡ್ಬೇಕಂತೆ. ಹಲ್ಲೆಲೂಯ, ಹಲ್ಲೆಲೂಯ. ರೈಟ್. ಕೊನೆಯದಾಗಿ ಇಲ್ಲಿ ಆಕಾಶದ ಪಕ್ಷಿ ನೋಡಿದಿರಲ್ಲ, ನಿಮ್ಮ ಹೊಲದು ಪ್ರತಿಮ ಫಲ ಅದೇ ತಿಂತದೆ. ಅದಕ್ಕೆ ಪೋಷಿಸೋರು ಯಾರು? ದೇವರೇ ಅದಕ್ಕೆ ಪೋಷಿಸೋರು. ನೋಡ್ರಿ, ಅದಕ್ಕೆ ಮಾತು ಬರೆದಿರೋ ಪ್ರಾಣಿಗೆ ಯಾವ ರೀತಿ ದೇವ್ರು ಪೋಷಿಸ್ತಾನೆ, ನಾವಂತೂ ಮಾತು ಬರುವಂಥವ್ರು, ದೇವರ ಕೈಯಿಂದ ಸೃಷ್ಟಿ ಆಗಿರುವಂಥವ್ರು. ಅವೆಲ್ಲ ಬರೀ ಮಾತಿಂದ ಆಗಿರುವಂಥದ್ದು, ಪ್ರಾಣಿ ಪಕ್ಷಿಗಳು ಉಂಟಾಲೆ ಉಂಟಾದು, ಆದರೆ ಮನುಷ್ಯನ ಮಾತ್ರ ತನ್ನ ಕೈಯಿಂದ ತನ್ನ ಸ್ವರೂಪದಲ್ಲಿ, ಅಲ್ಲೆಲೂಯ, ತನ್ನ ಸ್ವರೂಪದಲ್ಲಿ ಏನು ಮಾಡ್ದನಂತೆ, ಉಂಟು ಮಾಡ್ದನಂತೆ. ನಾವು ಆತನ ಸ್ವರೂಪವಾಗಿದ್ದೇವೆ. ಅಲ್ಲೆಲೂಯ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಕೊನೆಯದಾಗಿ ಲೂಕನ ಬರೆದ ಸುವಾರ್ತೆ 10:40. ಆದರೆ ಮಾರ್ಥಳು ಬಹಳ ಸೇವೆಯ ವಿಷಯವಾಗಿ ಬೇಸತ್ತು ಆತನ ಬಳಿಗೆ ಬಂದು, ಸ್ವಾಮಿ, ನನ್ನ ತಂಗಿಯು ಸೇವೆಗೆ ನನ್ನೊಬ್ಬಳನ್ನ ಬಿಟ್ಟಿದ್ದಾಳೆ, ಇದಕ್ಕೆ ನಿನಗೆ ಚಿಂತೆ ಇಲ್ಲವೋ? ನೋಡ್ರಿ, ಯೇಸು ಸ್ವಾಮಿಗೆ ಪ್ರಶ್ನೆ ಮಾಡ್ತಿದ್ದಾಳೆ ಮಾರ್ಥಳು. ಮಾರ್ಥಳ ಮರಿಯಳ ಬಗ್ಗೆ ನಾವು ಕೇಳಿದೀವಿ, ಅನೇಕ ಸಾರಿ ಕೇಳಿದೀವಿ, ಆದರೆ ಇದರ ಒಂದು ವಿಷಯ ಹೇಳ್ತೀವಿ ಕೇಳ್ರಿ. ಮಾರ್ಥ ಮರಿಯಳು, ಆಕ್ಚುಲಿ ಹೇಳ್ಬೇಕಂದ್ರೆ ಯೇಸು ಸ್ವಾಮಿನ ಮನೆ ಕರೆದಿರೋದು ಯಾರು? ಮಾರ್ಥಳೆ. ಯಾರು? ಮಾರ್ಥಳೆ ಮನೆ ಕರೆದಳು. ಆದ್ರೆ ಅವಳು ಯೇಸು ಕ್ರಿಸ್ತನ ಮನೆ ಬಂದ ಮೇಲೆ ಅವಳೇನ್ ಮಾಡಿದ್ಲು, ವಾಕ್ಯ ಕೇಳೋದನ್ನ ಬಿಟ್ಟು ಹೋಗಿ ಅಡಿಗೆ ಮಾಡಕ್ ಕೂತ್ಕೊಂಡ್ಳು. ಅಡಿಗೆ ಮಾಡಕ್ಕೆ ಕೂತ್ಕೊಂಡ್ಬಿಟ್ಲು. ಅಲ್ಲಿ ಮರಿಯಳು ಏನ್ ಮಾಡ್ದಲತ್ತೆ, ಹೋಗಿ ಆತನ ಕಾಲು ಕೆಳಗಡೆ ಕೂತ್ಕೊಂಡು ದೇವರು ಹೇಳುವಂತ ಮಾತನ್ನ ಕೇಳ್ತಿದ್ದಾಳೆ, ದೇವ್ರ ವಾಕ್ಯವನ್ನ ಕೇಳ್ತಿದ್ದಾಳೆ. ನಮ್ಮಲ್ಲಿ ಅನೇಕರು ಈ ದಿನ ಏನ್ ಮಾಡ್ತಾರೆ ಹೇಳ್ರಿ, ನಾನು ಕೆಲವೊಂದು ಕಡೆ ವಿಲೇಜ್ ಗಾಸ್ಪಲ್ ಅಂದ್ರೆ ಹಳ್ಳಿ ಕಡೆ ಸೇವೆಗೆ ಹೋಗುವಾಗ ನಾವು ಹೋದಾಗ್ಲೇ ಹೋಗಿ ಅಡಿಗೆ ಮೇಲೆ ಕೂತ್ಕೊತಾ ಇದ್ರು. ನಾವು ಹೋಗಲ್ಲ, ಆರಾಧನೆ ಮಾಡ್ತಾ ಇರ್ತಿದ್ವಿ, ಅವ್ರು ಹೋಗಿ ಅಡಿಗೆ ಮೇಲೆ ಕೂತಿರ್ತಿದ್ರು. ಏನ್ ಮಾಡ್ತಾ ಇರೋದು, ಅಡಿಗೆ ಮಾಡ್ತಾ ಇದ್ವಿ, ಊಟ ಮಾಡ್ಬೇಕಲ್ಲ ಆಮೇಲೆ ಅಂತ. ಏನ್ ಉಣಬೇಕು, ಏನ್ ತಿನ್ಬೇಕು, ಏನ್ ಹೊತ್ಕೊಳ್ಬೇಕಂತ ಚಿಂತೆ ಮಾಡ್ಬಿಟ್ರೆ ದೇವ್ರ ವಾಕ್ಯ ಹೇಳ್ತದೆ. ಆದ್ರೆ ನಾವು ಬಂದಿರೋದಿಲ್ಲಿ ನಿಮ್ಗೆ ಆತ್ಮಿಕ ಆಹಾರ ಕೊಡೋದಕ್ಕೆ, ನೀವು ನಮಗೆ ಶಾರೀರಿಕ ಆಹಾರ ರೆಡಿ ಮಾಡ್ತಾ ಇದ್ರಿ. ಅದು ಶಾಶ್ವತನ ಅಥವಾ ಅದು ಶಾಶ್ವತನ? ಆಹಾ, ಅಲ್ಲೆಲೂಯ. ಅದಕ್ಕೆ ಅವ್ರು ಹೇಳಿದೆ, ನೀವು ನಾನು ಬರುವಾಗ ಅಡಿಗೆ ಮಾಡೋದಾದ್ರೆ ನಾನು ಬರೋಲ್ಲ ನಿಮ್ಮನೆಗೆ ಅಂತ. ನಾನು ನೀವು ಉಪವಾಸನ ಕಳಿಸ್ರಿ ಪರವಾಗಿಲ್ಲ, ಆದರೆ ನೀವು ವಾಕ್ಯ ಕೇಳಬೇಕು. ನಾನು ನಿಮ್ಮ ಮನೆಗೆ ಬರ್ತಾ ಇರೋದು ನಿಮ್ಮ ಜೀವಿತಗಳನ್ನು ಬದಲಾವಣೆ ಮಾಡೋದಕ್ಕೆ, ನಿಮ್ಮನ್ನು ವಾಕ್ಯದಲ್ಲಿ ನಡೆಸೋದಕ್ಕೆ. ನಿಮ್ಮಲ್ಲಿ ವಾಕ್ಯ ತಂದರೆ ನಿಮ್ಮ ಜೀವಿತಗಳು ಬದಲಾವಣೆ ಆಗ್ತದೆ, ನೀವು ಕುಟುಂಬ ಕಟ್ಕೊಳ್ತೀರಿ. ನೀವು ನಾನು ಹೇಳುವಂಥ ಮಾತುಗಳನ್ನು ಕೇಳದೆ ನೀವು ಹೋಗಿ ಅಡಿಗೆ ಮನೆಯಲ್ಲಿ ಕೂತ್ಕೊಂಡ್ರೆ ಏನಾಗ್ತದೆ, ನೀವು ಮತ್ತೆ ಅದೇ ಗಲಿಬಿಲಿ ಇರ್ತೀರಿ, ಅದೇ ಚಿಂತೆಯಲ್ಲಿ ಇರ್ತೀರಿ. ಇಲ್ಲಿ ಮಾರ್ಥಳು ಬಂದು ಡೈರೆಕ್ಟಾಗಿ ಯಶ್ವಾಮಿಗೆ, ನಿಮ್ಗೆ ಚಿಂತೆ ಇಲ್ಲ ಅಂತ ಅಂತಲತ್ತಳು ಡೈರೆಕ್ಟಾಗಿ ಯಶ್ವಾಮಿಗೆ. ನಮಗೆ ಸಮಸ್ಯೆಗಳು ಕಷ್ಟಗಳು ಎದುರಾದಾಗ ನೋಡ್ತೀವಿ ಯಶ್ವಾಮಿಗೆ ಡೈರೆಕ್ಟಾಗಿ ಬೈತೀವಿ. ಆ ರೀತಿ ಮಾರ್ಥಳು ಕೂಡ ಬಂದು ತನ್ನ ಕೆಲಸ ಅಂದ್ರೆ ನೋಡಿ ಇಲ್ಲಿ ಏನಿದೆ, ಇಲ್ಲಿ ಮಾರ್ಥಳು ಬಹಳ ಸೇವೆಯ ವಿಷಯವಾಗಿ ಅಂದ್ರೆ ಬಹಳ ಸೇವೆ, ಬಹಳ ಸೇವೆ ಅಂದ್ರೆ ಏನೇನು ತಕ್ಕ ಕೂತಳು, ಪಾಪಲ್ಲಿ ಏನೇನು ಮಾಡ್ಬೇಕಂತ ಕೂತಳು, ಚಿಕನ್, ಮಟನ್, ರೊಟ್ಟಿ, ಚಪಾತಿ, ಬಿರಿಯಾನಿ ಅನ್ಕೊಂಡು ಬಹಳ ಕೆಲಸ ಮಾಡ್ಕೊಂಡು ಕೂತಳು ಪಾಪ ಅಡಿಗೆ ಮನೆಯಲ್ಲಿ. ಅದು ಮಾಡಿ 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 ಬ್ಯಾಸರಿಕೆ ಬಂದು ಏನು ಮಾಡಿದ್ಳು, ಬಂದು ಯಶ್ವಾಮಿ ಹತ್ರ ಬಂದು ಆ ಮರಿಯಳಿಗೆ ಬೈಬೇಕಲ್ಲ ಪಾಪ. ಕೂತಿದ್ದಾರು ಮರಿಯಳು, ಯಶ್ವಾಮಿ ಅಂತ ತಪ್ಪಾಡಿದ. ಅಲ್ಲೆಲೂಯ. ಡೈರೆಕ್ಟಾಗಿ ಬಂದು ನಿಂಗೆ ಚಿಂತೆ ಇಲ್ಲ, ಆಕೆ ಕುಂತಳ ನನಗೆ ಒಬ್ಬಕ್ಕಿಗೆ ಬಿಟ್ಟು. ಅಲ್ಲೆಲೂಯ. ಮುಂದೆ ಹೋದ್ರಿ. ಚಿಂತೆ ಇಲ್ಲವೋ, ನನಗೆ ನೆರವಾಗಬೇಕೆಂದು ಆಕೆಗೆ ಹೇಳು ಅಂದಳು. ನೋಡ್ರಿ, ಅವಳು ನಿನ್ ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಡ್ತದಾಳೆ, ಅವಳು ಮತ್ತೆ ಅವಳು ಜೀವಿತ ಕಟ್ಕೊಂಡ್ಬಿಡ್ತಾಳೆ. ಅವಳಿಗೆ ಏನ್ ಮಾಡು, ನನಗೆ ಹತ್ರ ಕೆಲಸ ಕಳಿಸು, ಮತ್ತೆ ನಾನು ಮತ್ತೆ ಲೋಕದಲ್ಲಿ ಹೋಗ್ತೀವಿ ಅಂತ. ಅಲ್ಲೆಲೂಯ, ಅಲ್ಲೆಲೂಯ. ಅವಳಾದ್ರೂ ಪ್ರಶಾಂತವಾಗಿ ಕುತ್ಕೊಂಡು ಏನ್ ಮಾಡ್ತದಾಳೆ, ದೇವ್ರ ವಾಕ್ಯವನ್ನ ಕೇಳ್ತದಾಳೆ. ಹಾಗಾಗಿ ಇಲ್ಲಿ ನಾವೇನಾಗಿರ್ಬೇಕು, ದೇವರಿಗೆ ನಾವು ಪ್ರಥಮ ಸ್ಥಾನವನ್ನು ಕೊಡುವಂಥವ್ರಾಗಿರ್ಬೇಕು.
ನಾವು ದೇವರ ವಾಕ್ಯಕ್ಕೆ ಆದ್ಯತೆ ಕೊಡುವಂಥವರಾಗಿರ್ಬೇಕು. ಏನ್ ತಿನ್ಬೇಕು, ಏನ್ ಉಣಬೇಕು ಅಂತ ನಾವು ಯಾವ್ದೇ ಕಾರಣಕ್ಕೂ ಚಿಂತೆ ಮಾಡೋರಾಗಿರ್ಬಾರ್ದು. ಅಲ್ಲಿ ನಾವು ಮೊದಲನೇದಾಗಿ ನೋಡುವಾಗ ಅಲ್ಲಿ ಏನಾಯ್ತು, ಯೇಸು ಕ್ರಿಸ್ತನು ಚಿಕ್ಕ ದೋಣಿಯಲ್ಲಿ ಪ್ರವೇಶ ಮಾಡಿ ಆತನು ಹೋಗುವಂತ ಸಂದರ್ಭದಲ್ಲಿ ಏನಾಗ್ತದೆ, ಅಲ್ಲಿ ಅಲೆಗಳು ಎದುರಾಗ್ತವೆ, ಬಿರುಗಾಳಿ ಬರ್ತದೆ. ಆದರೆ ಯಾವಾಗ ಯೇಸು ಕ್ರಿಸ್ತನು ಎದ್ದು ಆತನು ಆ ಬಿರುಗಾಳಿಯನ್ನ ಗದರಿಸ್ತಾನಂತೆ. ಅಲ್ಲೆಲುಯ್ಯ. ಆ ಬಿರುಗಾಳಿಯನ್ನ ಗದರಿಸಿದಾಗ ಆ ಸಮುದ್ರವೆಲ್ಲ ಶಾಂತವಾಗ್ತದಂತೆ. ಅಲ್ಲೆಲುಯ್ಯ. ನೋಡ್ರಿ, ನಮಗೆ ಎದುರಾಗಿ ಬರುವಂತ ಪ್ರತಿಯೊಂದು ಸಮಸ್ಯೆಗಳ ವಿಷಯದಲ್ಲಿ ನಾವೇನಾಗಿರ್ಬೇಕಂತೆ, ಅದನ್ನ ಗದರಿಸುವಂತವರಾಗಿರ್ಬೇಕಂತೆ. ಯಾಕಂದ್ರೆ ಈ ಲೋಕದಲ್ಲಿರುವವನಿಗಿಂತ ನಮ್ಮಲ್ಲಿರುವ ಆತನು ಹೆಚ್ಚಿನವನಾಗಿದ್ದಾನೆ, ದೊಡ್ಡವನಾಗಿದ್ದಾನೆ. ಹಾಗಾಗಿ ನಮಗೆ ಎದುರಾಗಿ ಬರುವಂತ ಯಾವುದೇ ಸಮಸ್ಯೆನ ದೊಡ್ಡದಾಗಿ ನೋಡದೆ ನಮ್ಮೊಂದಿಗೆ ಯೇಸು ಇದ್ದಾನೆ ಅನ್ನೋದನ್ನ ನಾವು ಜ್ಞಾಪಕ ಮಾಡಿಕೊಳ್ಳುವಂತವರಾಗಿರ್ಬೇಕು. ನಮ್ಮಲ್ಲಿ ಆ ಕ್ರಿಸ್ತನು ಅಂದ್ರೆ ಆ ಪರಿಶುದ್ಧಾತ್ಮನು ನಮ್ಮಲ್ಲಿ ಇದ್ದಾನೆ ಅನ್ನೋದನ್ನ ನಾವು ಜ್ಞಾಪಕ ಮಾಡಿಕೊಳ್ಳುವಂತವರಾಗಿರ್ಬೇಕು. ಇನ್ನೊಂದಿಷ್ಟು ಹೇಳ್ತೇನೆ, ನಾನು ತಂದೆಯಾದ ದೇವರು ಎಲ್ಲಿದ್ದಾನೆ, ಪರಲೋಕದಲ್ಲಿ ಆತನು ಆಸೀನರೂಢನಾಗಿದ್ದಾನೆ. ಯೇಸು ಕ್ರಿಸ್ತನ ಏನಾಗಿದ್ದಾನೆ, ಆತನ ಬಲಭಾಗದಲ್ಲಿ ಆಸೀನರೂಢನಾಗಿದ್ದಾನೆ. ಅದೇ ರೀತಿಯಾಗಿ ಈ ದಿನ ನಮ್ಮೊಂದಿಗೆ ಇರುವಂತ ಮತ್ತೆ ನಮ್ಮನ್ನು ನಡೆಸುವ ಆತನು, ನಮ್ಮನ್ನು ಪೋಷಿಸುವ ಆತನು, ನಮ್ಮನ್ನು ಬಲಪಡಿಸುವ ಆತನು, ನಮ್ಮನ್ನು ಪ್ರತಿ ವಿಷಯದಲ್ಲೂ ಕೂಡ ಜಯ ಕೊಡುವ ಆತನು ಯಾರು, ಪರಿಶುದ್ಧಾತ್ಮನು. ಇದನ್ನ ನಾವೆಲ್ಲರೂ ಕೂಡ ತುಂಬಾನೇ ಪ್ರಾಮುಖ್ಯತೆ ಕೊಡಬೇಕಾಗಿರೋದು ಪರಿಶುದ್ಧಾತ್ಮನಿಗೆ. ಆ ಪರಿಶುದ್ಧಾತ್ಮನ ಹೊಂದ್ಕೊಂಡಿರಬೇಕು. ಆ ಪರಿಶುದ್ಧಾತ್ಮ ನಮ್ಮಲ್ಲಿರುವುದಾದ್ರೆ ನಾವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದಿಲ್ಲ. ಹಾಲೆಲೂಯ, ಹಾಲೆಲೂಯ. ನಿಮ್ಗೆ ಅರ್ಥ ಆಗಿರ್ಬೇಕು ಈ ದಿನದ ವಾಕ್ಯದ ತಲೆಭಾಗ ಏನಂತ, ಏನ್ ಹೇಳ್ರಿ, ಚಿಂತಿಸಬೇಡ. ಈ ದಿನದ ವಾಕ್ಯದ ತಲೆಭಾಗ ಚಿಂತಿಸಬೇಡ, ಚಿಂತೆ ಮಾಡಬೇಡ. ಚಿಂತೆ ಮಾಡಿ ಮಾಡಿ ಮಳ ಉದ್ದು ಬೆಳೆಗೆ ಹೋಗಬೇಡ, ಚಿಂತೆ ಮಾಡಿ ಮಾಡಿ ಮಳ ಗಿಡ್ಡ ಆಗೋಕೆ ಹೋಗಬೇಡ. ಹಾಲೆಲೂಯ. ನಾವು ಚಿಂತೆ ಮಾಡಿ ಏನ್ ಪ್ರಯೋಜನ ಅಲ್ರಿ, ಎಷ್ಟೇ ಟೆನ್ಷನ್ ಮಾಡ್ಕೊಂಡ್ರು ಆ ಮಾರ್ತಳು ಬಂದು ಎಷ್ಟು ಟೆನ್ಷನ್ ಮಾಡ್ಕೊಂಡ್ಳು, ದೇವ್ರ ಸಮಾಧಾನವಾಗಿ ಉತ್ತರ ಕೊಟ್ಟ. ಅವಳಾದ್ರೂ ದೇವ್ರ ವಾಕ್ಯಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾಳೆ, ನೀನು ಹೋಗಿ ಲೋಕದಲ್ಲಿ ಕೂತ್ಕೊಂಡಿದ್ದಂತ. ಹಾಲೆಲೂಯ. ನಾವು ಯಾವುದೇ ವಿಷಯದಲ್ಲಿ ಕೂಡ ನಾವು ಚಿಂತೆ ಮಾಡ್ಕೊಂಡ್ರೆ ಅದು ಯಾವುದೇ ಕಾರಣಕ್ಕೂ ನಮ್ಗೆ ಆರೋಗ್ಯ ಒಳ್ಳೇದಲ್ಲ. ಆ ಚಿಂತೆ ಮಾಡ್ಕೊಂಡಾಗ ಏನಾಗ್ತದೆ, ಉಲ್ಟಾ ನಮ್ಗೆ ಬಿ ಪಿ ಶುಗರ್ ಬಂದು ನಮ್ಮ ಆಯಸ್ಸು ಕಡಿಮೆ ಆಗ್ತದೆ. ಚಿಂತೆ ಮಾಡ್ಕೊಂಡಾಗ ಏನಾಗ್ತದೆ, ಬಿ ಪಿ ಶುಗರು ಯಾವುದ್ಯಾವುದೋ ಕಾಯಿಲೆಗಳು, ಕ್ಯಾನ್ಸರ್ ಅಂತೆ, ಏನೋ ಹಾರ್ಟ್ ಪ್ರಾಬ್ಲಮ್ ಅಂತೆ, ಅದು ಇದು ಬಂದು ಏನಾಗ್ತದೆ, ಮತ್ತೆ ನಾವು ಅನಾರೋಗ್ಯಕ್ಕೆ ಪಾಲಾಗ್ತೀವಿ, ಮತ್ತೆ ಬೇಗನೆ ನಾವು ಮೇಲೆ ಹೋಗುವಂಥವರಾಗಿರ್ತೀವಿ. ಹಾಲೆಲೂಯ. ನಾವು ಬಹುದಿನ ಬಾಳ್ಬೇಕಂತ ದೇವ್ರ ವಿಷಯ ಇದೆ. ನಾವು ಚಿಂತೆ ಮಾಡ್ಬಿಡುತ್ತದೆ, ಚಿಂತೆ ಏನಾಗಿದೆ ನಮಗೆ ಬೇಗ ಕರ್ಕೊಂಡು ಹೋಗ್ತದೆ. ಹಾಲೆಲೂಯ. ರೈಟ್, ನಾವು ಕಣ್ಗಳು ಮುಚ್ಚಿ ಪ್ರಾರ್ಥಿಸುವಂಥವರಾಗಿರೋಣ. ಈ ದಿನದ ವಾಕ್ಯ ನಮ್ಗೆ ಅರ್ಥ ಆಗಿರ್ಬೇಕು ಅಂದ್ರೆ ಯಾವ ವಿಷಯದಲ್ಲಿ ಕೂಡ ನೀವು ಚಿಂತೆ ಮಾಡಬಾರದಂತ ದೇವರು ತಿಳಿಸ್ತಾರಂತ ವಿಷಯ. ಹಾಲೆಲೂಯ, ಹಾಲೆಲೂಯ. ರೈಟ್, ನಾವು ಮೊದಲೇ ನಾವು ತಿಳ್ಕೊಂಡಿದ್ದೀವಿ, ಪ್ರತಿ ವಿಷಯವನ್ನು ಕೂಡ ನಾವು ತಿಳ್ಕೊಂಡಿದ್ದೀವಿ. ಆರು ದಿನಗಳ ಕಾಲ ದೇವರು ನಮ್ಮನ್ನ ಹೆಚ್ಚಾಗಿ ಬಲಪಡಿಸಿದ್ದಾರೆ, ಪ್ರತಿ ವಿಷಯದಲ್ಲಿ ಕೂಡ ಬಲಪಡಿಸಿದ್ದಾರೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಅಲಸ್ಯ ಮಾಡಬಾರದು, ತಾತ್ಸಾರ ಮಾಡಬಾರದು. ದೇವರ ವಾಕ್ಯಕ್ಕೆ ನಾವು ಪ್ರಾಮುಖ್ಯತೆ ಕೊಡುವಂಥವರಾಗಿರ್ಬೇಕು, ದೇವರ ವಾಕ್ಯವನ್ನು ಗಮನವಿಟ್ಟು ಕೇಳುವಂಥವರಾಗಿರ್ಬೇಕು. ದೇವರು ಮತ್ತೆ ಈ ತರ ಒಂದು ಸಂದರ್ಭವನ್ನು ಯಾವಾಗ ದೇವಸ್ಥಾನ ಗೊತ್ತಿಲ್ಲ, ಆದರೆ ಸಿಕ್ಕಿರುವಂತ ಸಮಯವನ್ನು ನಾವು ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡದೆ ನಾವು ಸದುಪಯೋಗ ಪಡಿಸ್ಕೊಳ್ಬೇಕಂತ ದೇವರ ವಾಕ್ಯ ಹೇಳ್ತದೆ. ಅಲ್ಲೆಲೂಯ. ನಾವೇನು ಮಾಡ್ಬೇಕಂತೆ, ಸಿಕ್ಕಿರುವಂತ ಸಮಯ ನಾವು ವ್ಯರ್ಥ ಮಾಡದೆ ನಾವೇನು ಮಾಡ್ಬೇಕು, ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತೆ. ದೇವರ ಕೃಪೆಯಿಂದ ನಾನು ನಂಬ್ತೀನಿ, ಖಂಡಿತವಾಗಿಯೂ ಈ ಆರು ದಿನಗಳ ಕಾಲ ದೇವರು ನಮ್ಮನ್ನು ಅದ್ಭುತ ರೀತಿಯಾಗಿ ನಡೆಸಿದ್ದಾನೆ. ನಾವೆಲ್ಲರೂ ಕೂಡ ಆಶೀರ್ವಿಸಲ್ಪಡಿದ್ದೇವೆ. ಆತ್ಮಿಕ ರೀತಿಯಲ್ಲಾಗಿರ್ಬೋದು, ಶಾರೀರಿಕ ರೀತಿಯಲ್ಲಾಗಿರ್ಬೋದು, ಕುಟುಂಬದ ವಿಷಯದಲ್ಲಾಗಿರ್ಬೋದು, ಅನೇಕ ವಿಷಯಗಳು ನಮ್ಗೆ ದೇವರು ತಿಳಿಸಿದ್ದಾನೆ. ನಾವು ಬಲ ಹೊಂದ್ಕೊಳ್ತಾ ಇದ್ದೀವಿ ಅನ್ನೋದಾದ್ರೆ ಒಂದ್ಸರಿ ಜೋರ ಚಪ್ಪಳ್ತಿತ್ತು. ಅಲ್ಲೆಲೂಯ, ಅಲ್ಲೆಲೂಯ. ಸಾಧ್ಯವಾದ ನಾವೆಲ್ಲರೂ ಕೂಡ ಎದ್ದು ನಿಂತವರಾಗಿ ನಾವು ಕೊನೆ ಪ್ರಾರ್ಥನೆ ಮಾಡಿಕೊಂಡು ನಾವು ಈ ದಿನದ ಕೂಟವನ್ನ ನಾವು ಮುಗಿಸುವಂತವರಾಗಿರೋಣ. ಥ್ಯಾಂಕ್ ಯು ಜೀಸಸ್. ಕಣ್ಗಳು ಮುಚ್ಚಿ ಪ್ರಾರ್ಥಿಸುವಂತವರಾಗಿರೋಣ. ಪ್ರಾರ್ಥನೆ, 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 ಪ್ರಾರ್ಥನೆ. ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್, ಥ್ಯಾಂಕ್ ಯು ಜೀಸಸ್. ಸ್ತೋತ್ರ, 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 ಸ್ತೋತ್ರ. ಅದ್ಭುತ ಸ್ವರೂಪನೇ ನಿಮಗೆ ಸ್ತೋತ್ರ ಮಾಡ್ತೇವೆ. ಅದಪ್ಪ ನಮ್ಮ ಮೇಲೆ ಅಪಾರವಾದ ಪ್ರೀತಿ ಇಟ್ಟು ಕರ್ತನೆ, ಹೌದು ಕರ್ತನೆ. ಚಿಕ್ಕ ಹಿಂಡೆ ಹೆದರಬೇಡ ಎಂಬುದಾಗಿ ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದಪ್ಪ ನಮ್ಮ ಪಕ್ಷದಲ್ಲಿ ಕರ್ತನೆ, ದೊಡ್ಡ ದೊಡ್ಡ ಕಾರ್ಯಗಳನ್ನು ಇಟ್ಟುಕೊಂಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದಪ್ಪ ನಮ್ಮ ಪಕ್ಷದಲ್ಲಿ ಕರ್ತನೆ, ನೀವು ದೊಡ್ಡ ದೊಡ್ಡ ಯೋಜನೆಗಳನ್ನು ಇಟ್ಕೊಂಡಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದು ಕರ್ತನೆ, ನಮ್ಮನ್ನು ಬಲಪಡಿಸುವ ಆತನ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಥ್ಯಾಂಕ್ ಯು ಜೀಸಸ್. ನನ್ನಿಂದಯೇ ನನ್ನು ಬಯಸದಷ್ಟು ಲೋಕವೂ ಇಲ್ಲವೇ ಇಲ್ಲ. ನನ್ನಿಂದಯೇ ನನ್ನು ಬಯಸದಷ್ಟು
ನನ್ನಿಂದನ್ನು ಬಯಸದಷ್ಟು ಲೋಕವೂ ಇಲ್ಲವೇ ಇಲ್ಲ. ನನ್ನಿಂದನ್ನು ಬಯಸದೆ ಎಲ್ಲವ ನನಗೆ ಮಾಡಿರುವೆ ಈ ಲೋಕ ಬಯಸದೆ ಕರ್ತನೆ, ಹೌದು ಕರ್ತನೆ, ನಮಗೆ ಅನೇಕ ಉಪಕಾರಗಳನ್ನು ಮಾಡಿದ ದೇವರಿಗೆ ಆಗಿದೆ ಕರ್ತನೆ, ಹೌದು ಕರ್ತನೆ. ಈ ಲೋಕದ ಮನುಷ್ಯರಾದರೂ ಕರ್ತನೆ ನಮ್ಮಿಂದ, ಹೌದು ಕರ್ತನೆ, ಅನೇಕ ನಿರೀಕ್ಷೆಗಳು ಇಟ್ಕೊಳ್ತಾರೆ ಕರ್ತನೆ, ನಮ್ಮನ್ನು ದುರುಪಯೋಗ ಪಡಿಸ್ಕೊಳ್ತಾರೆ ಕರ್ತನೆ. ಆದರೆ ನೀವಾದರೂ ಕರ್ತನೆ ನಮ್ಮ ಮೇಲೆ ಯಾವುದೇ, ಹೌದು ಕರ್ತನೆ, ನಿರೀಕ್ಷೆ ಇಲ್ಲದೆ, ಹೌದಪ್ಪ, ನಮ್ಮನ್ನು ನಮ್ಮ ಮೇಲೆ ಅಪಾರವಾದ ಪ್ರೀತಿ ನಿಟ್ಟಿದ್ದಕ್ಕಾಗಿ ನೀವು ಸ್ತೋತ್ರ ಮಾಡ್ತೇವೆ ಕರ್ತನೆ. ಓ ಪರಿಶುದ್ಧಾತ್ಮನೆ, ಚಿಕ್ಕ ಹೆಂಡೆ ಹೆದರಬೇಡ ಎಂಬುದಾಗಿ ಬಲಪಡಿಸಿರುವಂಥ ದೇವರು, ಹೌದು ಕರ್ತನೆ, ಈ ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವ ಆತ್ಮನು ಹೆಚ್ಚಿನವನು ಎಂಬುದಾಗಿ ತಿಳಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಇದನ್ನು ನಾವು ಕುಗ್ಗಿ ಹೋಗಿರಬಹುದು ಕರ್ತನೆ, ನಾವು ಅನೇಕ ರೀತಿಯಾದಂಥ ಚಿಂತೆಯಲ್ಲಿರಬಹುದು ಕರ್ತನೆ, ಆದರೆ ಈ ದಿನ ಕರ್ತನೆ ಚಿಂತಿಸಬೇಡ್ರಿ. ಸರ್ವ ವಿಷಯದಲ್ಲೂ ಕೂಡ ಯಾವ ಸಂಬಂಧವಾಗಿಯೂ ಕೂಡ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ನಿಮ್ಮ ತಂದೆಯಾಗಿರುವಂತಹ ದೇವರ ಮುಂದೆ ನೀವು ಪ್ರಾರ್ಥನೆ ವಿಜ್ಞಾಪನೆಯನ್ನು ಮಾಡಿರುವುದಾಗಿ ತಿಳಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದಪ್ಪ, ನಮ್ಮ ಪ್ರಾರ್ಥನೆಯನ್ನು ಕೇಳುವಂತ ದೇವರು ನೀವು ಆಗಿದ್ರೆ ಕರ್ತನೆ, ನಮ್ಮ ಮೊರೆಯನ್ನು ಕೇಳುವಂತ ದೇವರು ನೀವು ಆಗಿದ್ರೆ ಕರ್ತನೆ. ಓ ಪರಿಶುದ್ಧಾತ್ಮನೆ, ಹೌದು ಕರ್ತನೆ, ಉಪವಾಸದ ಪ್ರಾರಂಭದ ದಿನದಂದು ಕರ್ತನೆ ಈ ದಿನದವರೆಗೂ ನಮ್ಮೊಟ್ಟಿಗಿದ್ದು ನಮ್ಮನ್ನು ಬಲಪಡಿಸಿ ನಿಮ್ಮ ಆತ್ಮನ ಅಭಿಷೇಕದಿಂದ ನಡೆಸಿ ಕರ್ತನೆ. ಹೌದಪ್ಪ, ನಿಮ್ಮ ಆತ್ಮನ ಪ್ರೇರೇಪಣೆ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾ ಬಂದಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಹೌದು ಕರ್ತನೆ, ಈ ಒಂದು ಕೂಟವು ಕರ್ತನೆ ನಿಮ್ಮ ನಾಮಕ್ಕೆ ಮಹಿಮಕರವಾಗಿ ಒಂದು ಜರುಗಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ನಿಮ್ಮ ಮಹಿಮೆಯನ್ನು ನಮ್ಮಲ್ಲಿ ತೋರ್ಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ನಮ್ಮನ್ನು ಗದರಿಸಿ ಶಿಕ್ಷಿಸಿ ನಿಮ್ಮ ಮಹಿಮೆಯಲ್ಲಿ ನಡೆಸಿ ನಮಗೆ 100% ಪ್ರತಿಫಲವನ್ನು ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡ್ತೇವೆ ಕರ್ತನೆ. ಅದಕ್ಕಾಗಿ ಕರ್ತನೆ ನಾವು ನಿಮಗೆ ಪ್ರಥಮ ಸ್ಥಾನವನ್ನು ಕೊಡುವಂತವರಾಗಿದ್ದೇವೆ ಕರ್ತನೆ. ನಮ್ಮನ್ನು ಬಲಪಡಿಸಿದ್ರೆ ಕರ್ತನೆ ಪ್ರತಿ ವಿಷಯದಲ್ಲೂ ಕೂಡ ಕರ್ತನೆ ನಾವು ನಿಮಗೆ ಮೊದಲನೇ ಸ್ಥಾನ ಕೊಡುವಂತವರಾಗಿದ್ದೇವೆ ಕರ್ತನೆ. ಯಾವ ವಿಷಯದಲ್ಲೂ ಕೂಡ ಚಿಂತೆ ಮಾಡಬೇಡುವುದಾಗಿ ಈ ದಿನ ತಿಳಿಸಿರುವಂತಹ ದೇವರು ನೀವು ಆಗಿದ್ದಾರೆ ಕರ್ತನೆ. ಅದಕ್ಕಾಗಿ ಕರ್ತನೆ ಈ ದಿನ ಮೊದಲು ಕೂಡ ಕರ್ತನೆ ನಮ್ಮ ಎಲ್ಲಾ ಚಿಂತೆ ಭಾರಗಳೆಲ್ಲವೂ ಕೂಡ ಕರ್ತನೆ ನಿಮ್ಮ ಮೇಲೆ ನಾವು ಹಾಕುವಂತವರಾಗಿದ್ದೇವೆ ಕರ್ತನೆ. ಸರ್ವ ವಿಷಯದಲ್ಲೂ ಕೂಡ ಕರ್ತನೆ ನಾವು ನಿಮ್ಮ ಮೇಲೆ ಹಾಕುವಂತವರಾಗಿದ್ದೇವೆ ಕರ್ತನೆ. ನಾವು ಪಕ್ಷದಲ್ಲಿ ಇದ್ದು ನಮಗಾಗಿ ಚಿಂತಿಸುವಲ್ಲೂ ನಮಗಾಗಿ ಚಿಂತಿಸಲು ನೀವು ಇರುತ್ತಿರುವುದಾಗಿ ನಮ್ಮನ್ನು ನಂಬುತ್ತವರಾಗಿದ್ದೇವೆ ಕರ್ತನೆ. ನಮ್ಮನ್ನು ಬಲಪಡಿಸಿರಿ ಕರ್ತನೆ. ನಮ್ಮ ಕುಟುಂಬದ ವಿಷಯದಲ್ಲಾಗಿರ್ಬೋದು, ನಮ್ಮ ಆರ್ಥಿಕ ವಿಷಯದಲ್ಲಾಗಿರ್ಬೋದು, ನಮ್ಮ ಆತ್ಮಿಕ ವಿಷಯದಲ್ಲಾಗಿರ್ಬೋದು, ಹೌದು ಕರ್ತನೆ, ಪ್ರತಿ ವಿಷಯದಲ್ಲೂ ಕೂಡ ಕರ್ತನೆ ನಮ್ಮನ್ನು ಬಲಪಡಿಸ್ತಾ, ಹೌದು ಕರ್ತನೆ, ಮುನ್ನಡೆಸ್ತಾ
ಯಾವುದೇ ವಿಷಯದಲ್ಲಿ ಕೂಡ ನಾವು ಬಿದ್ದು ಹೋಗದಂತ ಕರ್ತನೆ. ಮುಂದೆ ನಡೆಯುವಂತ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಕೂಡ ನಮ್ಮ ಪರಿಶುದ್ಧಾತ್ಮನ ಮಟ್ಟಿಗೆ ಸಹಾಯಕನಾಗಿ ನಡೆಸಿರುವುದನ್ನು ಮೈ ಮುಂದಿಕೊಳ್ಳಬೇಕೆಂಬುದಾಗಿ ಅದಪ್ಪ ನಮ್ಮ ಒಡೆಯನ ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ನಂಬಿಕೆ ಬೇಡಿ ಹೊತ್ತಿದ್ದ ನಮ್ಮ ಜೀವಳ ತಂದೆ. ಆಮೇನ್. ರೈಟ್, ನಾವು ಮುಂದೆ ಕಡೆ ರಾತ್ರಿ ಭೋಜನಕ್ಕಾಗಿ ನಾವು ಹೋಗುವಂತರಾಗಿರೋಣ. ಇದನ್ನ ಲೈವ್ನಲ್ಲಿ ಭಾಗಿಯಾಗಿರುವಂತ ನಿಮ್ಮೆಲ್ಲರೂ ಕೂಡ ದೇವರು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ದೇವರು ನಿಮಗೆ ಇದೇ ರೀತಿಯಾಗಿ ಅಭಿವೃದ್ಧಿಪಡಿಸಲಿ. ನೂರಕ್ಕೆ ನೂರಷ್ಟು ಪ್ರತಿಫಲ ದೇವರು ನಿಮಗೆ ಕೊಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುವಂತವಾಗಿದ್ದೇನೆ. ದೇವರು ನಿಮ್ಮೆಲ್ಲರೂ ಕೂಡ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಗಾಡ್ ಬ್ಲೆಸ್ ಯು ಆಲ್. ನಾವೆಲ್ಲರೂ ಕೂಡ ಯಾರ್ಯಾರಿಗೆ ರಕ್ಷಣೆ